Hi friends, welcome to Classic Education YouTube channel. So, ivattina ondu Hindu analysis alli kelavondish important articles matte editorial na discuss maartidivi. So, nodri navu 2/5/2023 denappa andre Hindu analysis alli kelavondish important articles matte editorial na discuss maartidivi. So, nodri first article end related ide andre idu Rajasthan dalli enappa andre itichige ondu bill anna pass maadidare, kaideyanna pass maadidare, yavarigoskara kaideyanna pass maadidare appa andre gig workers igoskara enappa andre ee kaideyanna pass maadidare. So, now gig worker ಏನು ಅನ್ನೋದನ್ನ ತಿಳ್ಕೊಂಡು ಆಮೇಲೆ ಏನಪ್ಪಾ ಅಂದ್ರೆ ನಾವು ಆರ್ಟಿಕಲ್ ಅನ್ನು ಅನಲೈಸ್ ಮಾಡಿದ್ರೆ ನಮಗೆ ಈ ಬಿಲ್ಲಿನ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ನೋಡಿ ನಾವು ಗಿಗ್ ವರ್ಕರ್ಸ್ ಅಂತ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಗಿಗ್ ಎಕಾನಮಿ ಅಂದ್ರೆ ನಾವು ಏನಂತ ತಿಳ್ಕೊಬೇಕಾಗಿದೆ. ಅಂದ್ರೆ ಗಿಗ್ ಆರ್ಥಿಕತೆ ಇದೆಯಲ್ಲ, ಇದು ಆರ್ಥಿಕತೆ ಅಂದ್ರೂ ಏನು ಅಂತ ನಾವು ತಿಳ್ಕೊಬೇಕಾಗಿದೆ. ಸೊ ನೋಡ್ರಿ ಗಿಗ್ ಎಕಾನಮಿ ಏನಪ್ಪಾ ಅಂದ್ರೆ ಇದೊಂದು ಫ್ರೀ ಮಾರುಕಟ್ಟೆ ಅಥವಾ ಫ್ರೀ ಮಾರ್ಕೆಟ್ ಅಂತ ನಾವು ಕರಿತೀವಿ. ಅಂದ್ರೆ ಇದೊಂದು ಓಪನ್ ಮಾರ್ಕೆಟ್. ಸೊ ನೋಡ್ರಿ ಇದೊಂದು ಉಚಿತ ಅಥವಾ ಓಪನ್ ಮಾರ್ಕೆಟ್ ಅಥವಾ ಉಚಿತ ಮಾರುಕಟ್ಟೆ. ಇಲ್ಲೇನಿರುತ್ತೆ ಅಂದ್ರೆ ನಿಮಗೆ ಕಾಂಟ್ರಾಕ್ಟ್ ಬೇಸ್ಡ್ ಜಾಬ್ಸ್ ಬಹಳ ಇರ್ತವೆ. ಸೊ ನೋಡ್ರಿ ಇಲ್ಲೇನಿರುತ್ತೆ ಅಂದ್ರೆ ಕಾಂಟ್ರಾಕ್ಟ್ ಬೇಸ್ಡ್ ಜಾಬ್ಸ್ ಏನಿರ್ತಾವಲ್ಲ ಅವು ಜಾಸ್ತಿ ಇರ್ತವೆ. ಜೊತೆಗೆ ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಎಂಪ್ಲಾಯರ್ ಏನ್ ಮಾಡ್ತಾರೆ ಅಂದ್ರೆ ಈ ಕಾಂಟ್ರಾಕ್ಟ್ ಮೇಲೆ ಏನಪ್ಪಾ ಅಂದ್ರೆ ಹೆಚ್ಚಿನ ಕೆಲಸವನ್ನ ತೆಗೆದುಕೊಳ್ತಾರೆ. ಎಸ್ಪೆಷಲಿ ನೋಡ್ರಿ ಯಾರು ಇಂಡಿಪೆಂಡೆಂಟ್ ವರ್ಕರ್ಸ್ ಇದ್ದಾರೆ, ಅಂದ್ರೆ ಯಾರು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾರಲ್ಲ ಅಂತ ವರ್ಕರ್ಸ್ ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಅದು ಕೂಡ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಇಲ್ಲಿ ತೆಗೆದುಕೊಳ್ತಾರೆ. ಸೊ ನೋಡ್ರಿ ಯಾವೆಲ್ಲ ಕೆಲಸಗಾರ ಏನಪ್ಪ ಅಂದ್ರೆ ಇಂತ ಒಂದು ಆರ್ಥಿಕತೆಯಲ್ಲಿ ಕೆಲಸ ಮಾಡ್ತಾರೆ ಅಥವಾ ಈ ತರದ ಆಕ್ಟಿವಿಟೀಸ್ ಅಲ್ಲಿ ಕೆಲಸ ಮಾಡ್ತಾರೆ ಅಥವಾ ಈ ತರದ ಎಕಾನಮಿಯಲ್ಲಿ ಕೆಲಸ ಮಾಡ್ತಾರೆ. ಈ ಆಕ್ಟಿವಿಟೀಸ್ ಇಂದ ಏನಪ್ಪ ಅಂದ್ರೆ ಅವರ ಲೈವ್ಲಿಹುಡ್ ಗೆ ಅರ್ನ್ ಮಾಡ್ತಾರೆ. ಅಂದ್ರೆ ನೋಡ್ರಿ ಅವರ ಜೀವನಕ್ಕೆ ಏನ್ ಬೇಕಲ್ಲ ಆ ಜೀವನಾಂಶನ ಅರ್ನ್ ಮಾಡ್ತಾರಲ್ಲ. ಜೊತೆಗೆ ಏನಪ್ಪ ಅಂದ್ರೆ ಪಾರಂಪರಿಕವಾಗಿರುವಂತ ಎಂಪ್ಲಾಯ್ ಎಂಪ್ಲಾಯರ್ ರಿಲೇಷನ್ಸ್, ಅಂದ್ರೆ ಈಗ ನೋಡ್ರಿ ಮಾಲಕರು ಮತ್ತೆ ಕಾರ್ಮಿಕರ ನಡುವಿನ ಸಂಬಂಧ ಏನಿದೆಯಲ್ಲ, ಈ ಸಾಂಪ್ರದಾಯಿಕ ಮಾಲೀಕ ಮತ್ತೆ ಕಾರ್ಮಿಕ ರಿಲೇಷನ್ ಇಂದ ಯಾರು ಹೊರಗಡೆ ಇರ್ತಾರಲ್ಲ ಅವ್ರಿಗೆ ನಾವೇನಂತ ಕರಿತೀವಿ ಅಂದ್ರೆ ಗಿಗ್ ವರ್ಕರ್ ಅಂತ ಕರಿತೀವಿ. ಅಂದ್ರೆ ನೋಡ್ರಿ ಯಾರೆಲ್ಲ ಏನಪ್ಪ ಅಂದ್ರೆ ಈ ತರದ ಗಿಗ್ ಎಕಾನಮಿ. ಗಿಗ್ ಎಕಾನಮಿ ಅಂದ್ರೆ ಏನು, ಇದೊಂದು ಓಪನ್ ಮಾರ್ಕೆಟ್ ಅಥವಾ ಫ್ರೀ ಮಾರ್ಕೆಟ್, ಉಚಿತ ಮಾರುಕಟ್ಟೆ. ಇದಲ್ಲಿ ಕೆಲಸಗಳು ಜಾಸ್ತಿ ಏನಪ್ಪ ಅಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರ್ತಾರೆ. ಆಮೇಲೆ ಜಾಸ್ತಿ ಹೆಚ್ಚಿನ ಎಂಪ್ಲಾಯರ್ ನೋಡ್ರಿ ಇಂಡಿಪೆಂಡೆಂಟ್ ವರ್ಕರ್ಸ್ ಏನಿರ್ತಾರಲ್ಲ ಅವ್ರನ್ನ ಹೈರ್ ಮಾಡ್ತಾರೆ. ಸೊ ಈ ಆಕ್ಟಿವಿಟೀಸ್ ಇಂದ ಯಾರು ತಮ್ಮ ಜೀವನಾಂಶವನ್ನ ಅರ್ನ್ ಮಾಡ್ತಾರೆ ಅಥವಾ ಯಾರು ತಮ್ಮ ಜೀವನಕ್ಕೆ ಬೇಕಾಗುವಂತ ಹಣವನ್ನ ದುಡಿತಾರಲ್ಲ ಅಂತ ಒಂದು ವರ್ಕರ್ಸ್ ಗೆ ನಾವ್ ಏನಂತ ಕರಿತೀವಿ ಅಂದ್ರೆ ಗಿಗ್ ವರ್ಕರ್ಸ್ ಅಂತ ಕರಿತೀವಿ. ಇವ್ರು ನೋಡ್ರಿ ಪಾರಂಪರಿಕವಾಗಿರುವಂತ ಒಂದು ಮಾಲೀಕ ಮತ್ತೆ ಕಾರ್ಮಿಕ ಸಂಪ್ರದಾಯದಿಂದ ಏನಪ್ಪ ಅಂದ್ರೆ ಇವರು ಹೊರಗಡೆ ಇರ್ತಾರೆ. ಹಾಗಾದ್ರೆ ಈ ಗಿಗ್ ಎಕಾನಮಿ ಬೆಳೆಯೋದಕ್ಕೆ ಕಾರಣಗಳೇನು? ಯಾಕಂದ್ರೆ ನೋಡ್ರಿ ಏನಾದ್ರೂ ಕಾರಣಗಳಿದ್ರೆ ಮಾತ್ರ ಏನಪ್ಪ ಅಂದ್ರೆ ಈ ತರನಾಗ ಏನಪ್ಪ ಅಂದ್ರೆ ಗಿಗ್ ಎಕಾನಮಿ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ನೋಡ್ರಿ ಸುಮ್ಸುಮ್ನೆ ಏನಪ್ಪ ಅಂದ್ರೆ ಒಂದು ಆರ್ಥಿಕತೆ ಬೆಳೆಯಕ್ಕೆ ಕಷ್ಟ ಆಗುತ್ತೆ. ಹಾಗಾದ್ರೆ ಕಾರಣಗಳೇನು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಮೊದಲನೇ ಕಾರಣ ನೋಡ್ರಿ ಇಲ್ಲಿ ಇರೋದೇನಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಏನಾಯ್ತಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ಇಂಟರ್ನೆಟ್ ಮತ್ತೆ ಸ್ಮಾರ್ಟ್ ಫೋನ್ಗಳ ಸಂಖ್ಯೆ ಜಾಸ್ತಿ ಆಯ್ತು. ಏನಾಯ್ತಪ್ಪ ಅಂದ್ರೆ ಸ್ಮಾರ್ಟ್ ಫೋನ್ ಮತ್ತೆ ಇಂಟರ್ನೆಟ್ ಸಂಖ್ಯೆ ಜಾಸ್ತಿ ಆಯ್ತು. ಅಂದ್ರೆ ನಮ್ಗೆ ಅಂತರ್ಜಾಲ ಮತ್ತೆ ಏನಪ್ಪ ಅಂದ್ರೆ ಸ್ಮಾರ್ಟ್ ಫೋನ್ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನೋಡ್ರಿ ಇಲ್ಲ ಏನಾಯ್ತಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ವರ್ಕರ್ಸ್ ಗೆ ಮತ್ತೆ ಎಂಪ್ಲಾಯರ್ಸ್ ಗೆ ಏನಪ್ಪ ಅಂದ್ರೆ ಒಂದು ಕೆಲಸ ಮಾಡೋದಕ್ಕೋಸ್ಕರ ಏನಪ್ಪ ಅಂದ್ರೆ ಆನ್ಲೈನ್ ಪ್ಲಾಟ್ಫಾರ್ಮ್ ಇಟ್ಕೊಳ್ತು. ಅಂದ್ರೆ ಮುಂಚೆ ನಮ್ಮಲ್ಲಿ ಆನ್ಲೈನ್ ಪ್ಲಾಟ್ಫಾರ್ಮ್ ಕಮ್ಮಿ ಇತ್ತು, ಬಟ್ ಯಾವಾಗ ಇಂಟರ್ನೆಟ್ ಮತ್ತೆ ಮೊಬೈಲ್ಗಳ ಸಂಖ್ಯೆ ಜಾಸ್ತಿ ಇತ್ತಲ್ಲ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಆಯ್ತು. ಇದ್ರ ಮೂಲಕ ಏನಪ್ಪ ಅಂದ್ರೆ ಎಂಪ್ಲಾಯರ್ ಮತ್ತೆ ಎಂಪ್ಲಾಯ್ಸ್ ಅಂದ್ರೆ ಮಾಲೀಕರು ಮತ್ತೆ ಕಾರ್ಮಿಕರು ಮೀಟ್ ಆಗ್ತಾ ಹೋದ್ರು. ಹಾಗಾಗಿ ನೋಡ್ರಿ ಆನ್ಲೈನ್ ಪ್ಲಾಟ್ಫಾರ್ಮ್ ಜಾಸ್ತಿ ಆಗಿದ್ರಿಂದ ಏನಪ್ಪ ಅಂದ್ರೆ ಸ್ಮಾರ್ಟ್ ಫೋನ್ ಮತ್ತೆ ಇಂಟರ್ನೆಟ್ ಜಾಸ್ತಿ ಆಗಿದ್ರಿಂದ ಏನಪ್ಪ ಅಂದ್ರೆ ಈ ಮಾಲೀಕರು ಮತ್ತೆ ಕಾರ್ಮಿಕರು ಒಬ್ರಿಗೊಬ್ರು ಕನೆಕ್ಷನ್ ಜಾಸ್ತಿ ಆಗಿದ್ರಿಂದ ಏನಾದ್ರೆ ಈ ಒಂದು ಗಿಗ್ ಎಕಾನಮಿ ಗ್ರೋತ್ ಆಗಕ್ಕೆ ಕಾರಣ ಆಯ್ತು. ಎರಡನೇ ಕಾರಣ ಏನಪ್ಪ ಅಂದ್ರೆ ಎಕನಾಮಿಕ್ ಲಿಬರಲೈಸೇಷನ್. ನೋಡ್ರಿ ಆರ್ಥಿಕವಾಗಿ ನಾವೇನಪ್ಪ ಅಂದ್ರೆ ಲಿಬರಲೈಸ್ ಆಗಿರೋದ್ರಿಂದ, ಅಂದ್ರೆ ನೋಡ್ರಿ ನಮ್ಮ ದೇಶದಲ್ಲಿ ಮಾರುಕಟ್ಟೆ ಇರೋದೇನಪ್ಪ ಅಂದ್ರೆ ಓಪನ್ ಮಾರ್ಕೆಟ್ ಇರೋದು. ಸೊ ಓಪನ್ ಮಾರ್ಕೆಟ್ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ. ಇಲ್ಲಿ ನೋಡ್ರಿ ಯಾರು ಬೇಕಾದ್ರೂ ಕೂಡ ಏನಪ್ಪಾ ಅಂದ್ರೆ ಯಾವ್ದಾದ್ರು ನೀವು ಟ್ರೇಡ್ ಅನ್ನ ಪ್ರಾಕ್ಟೀಸ್ ಮಾಡಬಹುದು. ಸೊ ಆರ್ಟಿಕಲ್ 19 ಅಲ್ಲಿ ಹೇಳಿದ್ರಂಗೆ ನಿಮ್ಗೆ ಫಂಡಮೆಂಟಲ್ ರೈಟ್ ಕೊಟ್ಟಿದ್ದಾರೆ, ನೀವು ಯಾವ್ದಾದ್ರು ಹುದ್ದೆಯನ್ನ ಒರೆಸಬಹುದು ಅಥವಾ ಯಾವ್ದಾದ್ರು ನೀವ್ ಏನ್ ಮಾಡ್ಬೋದಪ್ಪ ಅಂದ್ರೆ ವ್ಯವಹಾರ ಮಾಡಕ್ಕೆ ನಿಮ್ಗೆ ಅವಕಾಶವನ್ನ ಕೊಟ್ಟಿದ್ರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ರಿ ಯಾವ ತರ ಕಾಂಪಿಟೇಷನ್ ಮತ್ತೆ ಓಪನ್ ಮಾರ್ಕೆಟ್ ಅಂದ್ರೆ, ಈಗ ಒಂದು ಪ್ರದೇಶದಲ್ಲಿ ಒಂದು ಸಮ್ ಎಕ್ಸ್ ವೈ ಝಡ್ ಅನ್ನೋ ಒಂದು ಪ್ರದೇಶದಲ್ಲಿ ನೋಡ್ರಿ ಏನೋನ್ ಒಬ್ನು ಸ್ಟೋರ್ ಹಾಕಿರ್ತಾನೆ. ಸೊ ಈ ಏನೋನ್ ಏನಪ್ಪಾ ಅಂದ್ರೆ ಒಂದು ಗ್ರೋಸರಿ ಸ್ಟೋರ್ ಹಾಕಿರ್ತಾನೆ. ಹಾಗಾಗಿ ಇವನು ಡೋರ್ ಡೆಲಿವರಿ ಕೊಡ್ತಿರಲ್ಲ, ಬದಲಾಗಿ ಏನಪ್ಪಾ ಅಂದ್ರೆ ಅಲ್ಲಿ ಜನ ಬಂದು ಏನ್ ಮಾಡ್ತಿರ್ತಾರಂದ್ರೆ ತಮ್ಗೆ ಏನ್ ಗ್ರೋಸರಿ ಐಟಮ್ಸ್ ಬೇಕಲ್ಲ ಅದನ್ನ ತೆಗೆದೋಗ್ತಾರೆ. ಅದೇ ಜಾಗದಲ್ಲಿ ನೋಡ್ರಿ ಬಿ ಅನ್ನೋನು ಇನ್ನೊಂದು ಸ್ಟೋರ್ ಹಾಕ್ತಾನೆ. ಇವನ್ ಏನ್ ಮಾಡ್ತಾನೆ ಅಂದ್ರೆ ಅಡಿಷನಲ್ ಆಗಿ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಡೋರ್ ಡೆಲಿವರಿ ಸಿಸ್ಟಮ್ ಕೊಡ್ತಾನೆ. ಸೊ ಅವಾಗ ಆಬ್ವಿಯಸ್ಲಿ ಜನ ಏನಾಗ್ತಾರಪ್ಪ ಅಂದ್ರೆ ಡೋರ್ ಡೆಲಿವರಿ ಸಿಸ್ಟಮ್ ಇರೋ ಕಡೆ ಹೋಗ್ತಾರೆ. ಇದರಿಂದ ಏ ಅನ್ನೋನು ಕೂಡ ಏನಾಗುತ್ತೆ ಅಂದ್ರೆ ಫೋರ್ಸಬಲಿ ಡೋರ್ ಡೆಲಿವರಿ ಸಿಸ್ಟಮ್ ಅನ್ನ ಇಡಬೇಕಾಗುತ್ತೆ. ಈ ತರನಾಗಿ ಕಾಂಪಿಟೇಷನ್ ಜಾಸ್ತಿ ಆಗಿದ್ದು ಎಕನಾಮಿಕಲ್ ಲಿಬರಲೈಸೇಷನ್ ಆಗಿರೋದ್ರಿಂದ ಏನಪ್ಪ ಅಂದ್ರೆ ಈ ಗಿಗ್ ಆರ್ಥಿಕತೆ ಬೆಳವಣಿಗೆಗೆ ಕಾರಣ ಆಯ್ತು. ಇದ್ರ ಜೊತೆಗೆ ನೋಡ್ರಿ ಇನ್ನು ಮೂರನೇ ಮುಖ್ಯ ಕಾರಣ ಏನಪ್ಪ ಅಂದ್ರೆ ಈಗ ಬಹಳಷ್ಟು ಜನ ಏನ್ ಹೇಳ್ತಿರ್ತಾರೆ ಅಂದ್ರೆ ವರ್ಕಿಂಗ್ ಅವರ್ಸ್ ನಮ್ಗೆ ಫ್ಲೆಕ್ಸಿಬಲ್ ಆಗಿರಬೇಕು. ಅಂದ್ರೆ ನಮ್ಮ ಒಂದು ಲೈಫ್ ಏನಿದೆ, ನಮ್ಮ ಒಂದು
ಲೈಫ್ ಏನಿದೆ ಅಂದ್ರೆ ಲೈಫ್ ಸ್ಟೈಲ್ ಏನಿದೆಯಲ್ಲ ಅದಕ್ಕೆ ಬೇಕಾದಂತ ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಇರಬೇಕು, ನಮಗೆ ಕೆಲಸ ಮಾಡಕ್ಕೆ ಹೆಚ್ಚಿನ ಅನುಕೂಲ ಆಗುತ್ತೆ. ಅಂದ್ರೆ ನೋಡ್ರಿ, ಅವರ ಜೀವನ ಶೈಲಿಗೆ ತಕ್ಕಂತೆ ಏನಪ್ಪ ಅಂದ್ರೆ ಈ ಕೆಲಸದ ಅವರ್ಸ್ ಸಿಕ್ಕರೆ ಇನ್ನೂ ಕೂಡ ಏನಪ್ಪ ಅಂದ್ರೆ ನಾವು ಇನ್ನೂ ಉತ್ತಮವಾಗಿ ಪ್ರೊಡಕ್ಟಿವಿಟಿ ಆಗಿ ಕೆಲಸ ಮಾಡಬಹುದು ಅಂತಾರೆ. ಸೊ ನೋಡ್ರಿ, ಈ ತರನಾಗ ಏನಪ್ಪ ಅಂದ್ರೆ ಮಾರುಕಟ್ಟೆಯಲ್ಲಿ ಫ್ಲೆಕ್ಸಿಬಲ್ ವರ್ಕಿಂಗ್ ಕಂಡೀಷನ್ಸ್ ಜಾಸ್ತಿ ಆಗಿದ್ರಿಂದ, ಅಂದ್ರೆ ಈ ಫ್ಲೆಕ್ಸಿಬಲ್ ವರ್ಕಿಂಗ್ ಕಂಡೀಷನ್ಗೆ ಡಿಮ್ಯಾಂಡ್ ಜಾಸ್ತಿ ಆಗಿದ್ರಿಂದ ಬಹಳಷ್ಟು ಜನ ಏನ್ ಮಾಡಿದ್ರಪ್ಪ ಅಂದ್ರೆ, ಯಾರು ಭಾರತೀಯರು ನೋಡ್ರಿ ಈ ತರನಾಗಿ ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಬೇಕಂದ್ರಲ್ಲ, ಅವ್ರ ಏನ್ ಮಾಡಿದ್ರಪ್ಪ ಅಂದ್ರೆ ಈ ಒಂದು ಗಿಗ್ ಎಕಾನಮಿಗೆ ಅಥವಾ ಗಿಗ್ ವರ್ಕರ್ ಆಗಿ ಸೇರ್ಕೊಂಡ್ರು. ಫಾರ್ ಎಕ್ಸಾಂಪಲ್ ನೋಡ್ರಿ, ಒಬ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ ಟ್ರೆಡಿಷನಲ್ ಆಗಿ ಎಲ್ಲೋ ಒಂದು ಆಫೀಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಅರೌಂಡ್ ಸಮ್ ಹಣವನ್ನ ದುಡಿತಿರ್ತಾರೆ. ಸೊ ಅಪಾರ್ಟ್ ಫ್ರಮ್ ದ ಆಫೀಸ್ ಅಂದ್ರೆ ಆಫೀಸ್ ಟೈಮ್ ಮುಗಿದ್ಮೇಲೆ ಅವ್ರಿಗೆ ಇನ್ನೂ ಹೆಚ್ಚಿನ ಹಣವನ್ನ ಗಳಿಸ್ಬೇಕಂದ್ರೆ ಅವರು ಈ ತರನಾಗಿ ಡೆಲಿವರಿ ಬಾಯ್ ಹಾಕೋ ಅಥವಾ ಇನ್ನೊಂದು ಆಗಿ ಏನಪ್ಪ ಅಂದ್ರೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಇದು ಅವರಿಗೆ ಅಡಿಷನಲ್ ರೆವೆನ್ಯೂ ಇರುತ್ತೆ. ಲೈಕ್ ಏನಪ್ಪ ಅಂದ್ರೆ ನೀವು ಈಗ ಹೇಳ್ಬೇಕಾದ್ರೆ ನೀವು ಇದ್ರಲ್ಲಿ ತಗೊಂಡ್ರೆ ನೋಡ್ರಿ, ಸಾಫ್ಟ್ವೇರ್ ಅಲ್ಲಿ ತಗೊಂಡ್ರೆ ಫ್ರೀಲ್ಯಾನ್ಸ್ ಅಂತ ಏನ್ ಕರಿತೀವಲ್ಲ, ಅದೇ ತರನ ಅಂತ ಫ್ರೀಲ್ಯಾನ್ಸ್ ಅನ್ನ ಏನಪ್ಪ ಅಂದ್ರೆ ಇಲ್ಲಿ ಕೆಲವೊಂದು ವರ್ಕರ್ಸ್ ಮಾಡ್ತಿರ್ತಾರೆ. ಅಂದ್ರೆ ಅವ್ರ ಆಫೀಸ್ ಸಮಯ ಮುಗಿದ್ಮೇಲೆ ಕೂಡ ಏನಪ್ಪ ಅಂದ್ರೆ ಹೆಚ್ಚಿನ ನಮಗೆ ಹಣದ ಅವಶ್ಯಕತೆ ಇತ್ತು, ಹೆಚ್ಚಿನ ದುಡಿಯೋ ಅವಕಾಶ ಇತ್ತಂದ್ರೆ ಆ ಹೆಚ್ಚಿನ ಹಣದ ಅವಕಾಶವನ್ನು ಅವ್ರ ಏನ್ ಮಾಡ್ತಾರಪ್ಪ ಅಂದ್ರೆ ಈ ತರನ ಗಿಗ್ ಆರ್ಥಿಕತೆಗೆ ಬರೋದ್ ಮೂಲಕ ಫುಲ್ಫಿಲ್ ಮಾಡ್ಕೋತಾರೆ. ಹಾಗಾಗಿ ನೋಡ್ರಿ, ಗಿಗ್ ಎಕಾನಮಿ ಬೆಳೋದಕ್ಕೆ ಜಾಸ್ತಿ ಆಯ್ತು. ಇದ್ರ ಜೊತೆಗೆ ಏನಪ್ಪ ಅಂದ್ರೆ ಡೆಮೋಗ್ರಾಫಿಕ್ ಫ್ಯಾಕ್ಟರ್ಸ್ ಅಂದ್ರೆ ಜನಸಂಖ್ಯೆ ಫ್ಯಾಕ್ಟರ್ಸ್. ನೋಡ್ರಿ, ಈಗ ಬೆಂಗಳೂರು ಅಂತ ಸಿಟೀಸ್ ಅಲ್ಲ ಏನಪ್ಪ ಅಂದ್ರೆ ನಿಮಗೆ ರೆಸ್ಟೋರೆಂಟ್ ಹೋಗಿ ಊಟ ಮಾಡೋದಕ್ಕಿಂತ ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ ಆನ್ಲೈನ್ ಡೆಲಿವರಿಗೆ ಇಷ್ಟಪಡ್ತಾರೆ. ಸೊ ಟ್ರಾಫಿಕ್ ಅಲ್ಲಿ ನಾವು ಯಾಕೆ ಹೋಗ್ಬೇಕು, ಸುಮ್ನೆ ಮನೆಗೆ ಆರ್ಡರ್ ಮಾಡಿದ್ರೆ ಸಾಕು, ಮನೆಗೆ ಬರುತ್ತೆ. ಈ ತರದ ಡೆಮೋಗ್ರಾಫಿಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದ್ರಿಂದ ಏನಾಯ್ತಪ್ಪ ಅಂದ್ರೆ ಈ ಒಂದು ಆರ್ಥಿಕತೆ ಬೆಳೆಯಕ್ಕೂ ಕೂಡ ಜಾಸ್ತಿ ಆಯ್ತು. ಯಾಕಂದ್ರೆ ನಿಮಗೆ ನೋಡ್ರಿ, ಆಟೋಮೆಟಿಕ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಡಿಮ್ಯಾಂಡ್ ಜಾಸ್ತಿ ಆದ್ರೆ ಅಲ್ಲಿ ಏನಪ್ಪ ಅಂದ್ರೆ ಸ್ಯಾಲ್ರಿ ಹೈಕ್ ಮಾಡ್ತಾರೆ, ಸ್ಯಾಲ್ರಿ ಜಾಸ್ತಿ ಆದ್ರೆ ವರ್ಕರ್ಸ್ ಕೂಡ ಏನಪ್ಪ ಅಂದ್ರೆ ಆ ಒಂದು ಆರ್ಥಿಕತೆ ಕಡೆಗೆ ಅಥವಾ ಆ ಒಂದು ಕೆಲಸದ ಕಡೆಗೆ ಏನಾಗ್ತಾರೆ ಅಂದ್ರೆ ಅಟ್ರಾಕ್ಟ್ ಆಗ್ತಾರೆ. ಹಾಗಾಗಿ ಡೆಮೋಗ್ರಾಫಿಕ್ ಫ್ಯಾಕ್ಟರ್ ಕೂಡ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಕೆಲಸ ಮಾಡುತ್ತೆ. ಯಾವುದೇ ತರನ ನೋಡ್ರಿ, ಈಗ ಆರ್ಥಿಕತೆಗೆ ಎಷ್ಟು ನಿಮಗೆ ಬೆನಿಫಿಟ್ಸ್ ಇದೆಯಲ್ಲ, ಅಷ್ಟೇ ಕೂಡ ಏನಪ್ಪ ಅಂದ್ರೆ ಅಲ್ಲಿ ನಿಮಗೆ ಇಶ್ಯೂಸ್ ಇರುತ್ತೆ, ಅಂದ್ರೆ ಸಮಸ್ಯೆಗಳಿರುತ್ತೆ. ಹಾಗಾದ್ರೆ ಏನೇನ್ ಸಮಸ್ಯೆಗಳಿದೆ ಅಂತ ಕೂಡ ನಾವೇನಪ್ಪ ಅಂದ್ರೆ ಡಿಸ್ಕಷನ್ ಅನ್ನ ಮಾಡೋಣ. ಫಸ್ಟ್ ಸಮಸ್ಯೆ ಇರೋದ್ ನೋಡ್ರಿ, ಇಲ್ಲಿ ಏನಪ್ಪ ಅಂದ್ರೆ ಈ ಒಂದು ಆ ವರ್ಕರ್ಸ್ ಯಾರು ಇರ್ತಾರಲ್ಲ, ಇವ್ರಿಗೆ ಏನ್ ಮಾಡಲ್ಲ ಅಂದ್ರೆ ಸೋಷಿಯಲ್ ಸೆಕ್ಯೂರಿಟಿ ಕೊಡಲ್ಲ. ಅಂದ್ರೆ ಈ ಒಂದು ಕೆಲಸಗಾರಿಗೆ ಏನಪ್ಪ ಅಂದ್ರೆ ಸಾಮಾಜಿಕ ಸೆಕ್ಯೂರಿಟಿ ಏನಿರುತ್ತೆ ಅಥವಾ ಸಾಮಾಜಿಕ ಭದ್ರತೆ ಏನ್ ಕೊಡ್ತಾರೆ, ಆ ಭದ್ರತೆ ಏನಪ್ಪ ಅಂದ್ರೆ ಗಿಗ್ ವರ್ಕರ್ಸ್ ಇರಲ್ಲ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇವ್ರನ್ನೆಲ್ಲ ಏನಪ್ಪಾ ಅಂದ್ರೆ ಲೇಬರ್ ಕೋಡ್ಸ್ ಏನಿರುತ್ತೆ ಅಂದ್ರೆ ನಾವು ಯಾವುದೇ ಒಂದು ಆರ್ಥಿಕತೆಗೆ ಹೋದ್ರೆ ಎಸ್ಪೆಷಲಿ ಫಾರ್ಮಲ್ ಎಕಾನಮಿಗೆ ಹೋದ್ರೆ ನೋಡ್ರಿ, ಈ ಲೇಬರ್ ಕೋಡ್ಸ್ ಅಂತ ಏನ್ ಬರುತ್ತಲ್ಲ, ಆ ಲೇಬರ್ ಕೋಡ್ಸ್ ಒಳಗೆ ನಮ್ಮನ್ನ ಕವರ್ ಮಾಡಿರ್ತಾರೆ. ಹಾಗಾಗಿ ನಮ್ಗೆ ಏನಪ್ಪ ಅಂದ್ರೆ ಸಾಮಾಜಿಕ ಭದ್ರತೆ ಸಿಗ್ತಿರುತ್ತೆ. ಬಟ್ ಈ ಒಂದು ವರ್ಕರ್ಸ್ಗೆ ಏನಪ್ಪ ಅಂದ್ರೆ ಈ ಒಂದು ಲೇಬರ್ ಕೋಡ್ಸ್ ಒಳಗಡೆ ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ಕ್ಲಾಸಿಫೈ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಅವ್ರಿಗೆ ಈ ಒಂದು ಸಾಮಾಜಿಕ ಭದ್ರತೆ ಸಿಗಲ್ಲ. ಜೊತೆ ಜೊತೆಗೆ ನೋಡ್ರಿ, ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಮತ್ತೆ ಏನಪ್ಪಾ ಅಂದ್ರೆ ರಿಟೈರ್ಮೆಂಟ್ ಪ್ಲಾನ್ ಕೂಡ ಇರೋದಿಲ್ಲ. ಈ ಒಂದು ವರ್ಕರ್ಸ್ಗೆ ಏನಪ್ಪಾ ಅಂದ್ರೆ ಈ ಒಂದು ಆರೋಗ್ಯ ವಿಮೆನೂ ಕೂಡ ಇರೋದಿಲ್ಲ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈಗ ಅವ್ರು ರಿಟೈರ್ಮೆಂಟ್ ಆಗ್ಬೇಕಂದ್ರೆ ಆ ರಿಟೈರ್ಮೆಂಟ್ ಏನು ಪ್ಲಾನ್ಸ್ ಇರುತ್ತಲ್ಲ, ಆ ರಿಟೈರ್ಮೆಂಟ್ ಪ್ಲಾನ್ಸ್ ಕೂಡ ಅವ್ರಿಗೆ ಇರೋದಿಲ್ಲ. ಜೊತೆಗೆ ನೋಡ್ರಿ, ಬಹಳಷ್ಟು ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಇವರಿಗೆ ಈ ಟ್ರೆಡಿಷನಲ್ ಏನು ಪಾರಂಪರಿಕವಾಗಿ ಬಂದಂತ ಎಂಪ್ಲಾಯ್ ಎಂಪ್ಲಾಯರ್ಸ್ ಬೆನಿಫಿಟ್ಸ್ ಏನಿರುತ್ತಲ್ಲ, ಆ ಬೆನಿಫಿಟ್ಸ್ ಕೂಡ ಇವರಿಗೆ ಸಿಗೋದಿಲ್ಲ. ಅಂದ್ರೆ ಟ್ರೆಡಿಷನಲ್ ಆಗಿ ಏನು ಈಗ ಫಾರ್ಮಲ್ ಎಕಾನಮಿ ಒಳಗೆ ಕೆಲಸ ಮಾಡಿದ್ರೆ ನಿಮಗೆ ನೋಡ್ರಿ ಇಫ್ PFO ಸಿಗುತ್ತೆ ಅಥವಾ ನಾವೇನಬಹುದು ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಸಿಗುತ್ತೆ, ಆಮೇಲೆ ಏನಪ್ಪಾ ಅಂದ್ರೆ ESI ಕವರೇಜ್ ಏನ್ ಮಾಡಿರ್ತಾರಲ್ಲ, ಆ ತರದ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಇವರಿಗೆ ಸಿಗೋದಿಲ್ಲ. ಎರಡನೇದು ಸಮಸ್ಯೆ ಇರೋದೇನಪ್ಪ ಅಂದ್ರೆ ಡಿಜಿಟಲ್ ಡಿವೈಡ್. ಡಿಜಿಟಲ್ ಡಿವೈಡ್ ಅಂದ್ರೆ ಏನಪ್ಪಾ ಅಂದ್ರೆ ಈ ಒಂದು ಆರ್ಥಿಕತೆಯಲ್ಲಿ ನೀವು ಕೆಲಸ ಮಾಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಿಮ್ ಹತ್ರ ಏನಿರ್ಬೇಕಪ್ಪ ಅಂದ್ರೆ ಒಂದು ಸ್ಮಾರ್ಟ್ ಫೋನ್ ಇರಬೇಕಾಗತ್ತೆ. ಎರಡನೇದ್ ಏನಂದ್ರೆ ಇಂಟರ್ನೆಟ್ ಸ್ಪೀಡ್ ಇರಬೇಕಾಗತ್ತೆ, ಅಂದ್ರೆ ಹೈ ಸ್ಪೀಡ್ ಇಂಟರ್ನೆಟ್ ಇರಬೇಕಾಗತ್ತೆ. ಅವಾಗ ಮಾತ್ರ ನೋಡ್ರಿ ನೀವೇನಪ್ಪ ಅಂದ್ರೆ ಈ ಒಂದು ಆರ್ಥಿಕತೆಯಲ್ಲಿ ಕೆಲಸ ಮಾಡಕ್ಕೆ ಅನುಕೂಲ ಆಗುತ್ತೆ ಅಲ್ಲಿ ಗಿಗ್ ಎಕಾನಮಿಯಲ್ಲಿ. ಇಲ್ಲಾಂದ್ರೆ ನಿಮ್ಗೆ ಏನಪ್ಪ ಅಂದ್ರೆ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ನಿಮ್ಗೆ ಡೋರ್ ಡೆಲಿವರಿ ಸಿಸ್ಟಮ್ಸ್ ಇರೋದ್ರಿಂದ ನೋಡ್ರಿ ನಿಮ್ಗೇನಪ್ಪ ಅಂದ್ರೆ ಒಂದು ಸ್ಮಾರ್ಟ್ ಫೋನ್ ಬೇಕು, ನೆಕ್ಸ್ಟ್ ಏನ್ ಬೇಕಂದ್ರೆ ಇಂಟರ್ನೆಟ್ ಬೇಕಾಗುತ್ತೆ. ಯಾವೆಲ್ಲ ವರ್ಕರ್ಸ್ಗೆ ಅಥವಾ ಯಾವೆಲ್ಲ ಕೆಲಸಗಾರ ಹತ್ರ ನೋಡ್ರಿ ಸ್ಮಾರ್ಟ್ ಫೋನ್ ಇಲ್ಲ ಮತ್ತೆ ಈ ಒಂದು ಅಂತರ್ಜಾಲ ಇಲ್ಲಲ್ಲ, ಅವ್ರೇನಪ್ಪ ಅಂದ್ರೆ ಈ ಕೆಲಸ ಈ ಒಂದು ಎಕಾನಮಿಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಇದೇನಪ್ಪ ಅಂದ್ರೆ ಡಿಜಿಟಲ್ ಡಿವೈಡ್ ಆಗಿ ಕ್ರಿಯೇಟ್ ಅನ್ನ ಮಾಡುತ್ತೆ. ಇದ್ರ ಜೊತೆಗೆ ನೋಡ್ರಿ ಈ ಒಂದು ಎಕಾನಮಿಯಲ್ಲಿ ಇರುವಂತ ಮೂರನೇ ಮುಖ್ಯ ಸಮಸ್ಯೆ ಏನಪ್ಪ ಅಂದ್ರೆ ಲ್ಯಾಕ್ ಆಫ್ ಡಾಟಾ. ಅಂದ್ರೆ ನೋಡ್ರಿ ನಮ್ಮ ಪಾಲಿಸಿ ಮೇಕರ್ಗೆ ಏನಪ್ಪ ಅಂದ್ರೆ ಭಾರತದಲ್ಲಿ ಎಷ್ಟು ಜನ ಗಿಗ್ ವರ್ಕರ್ಸ್ ಇದಾರೆ, ಆಮೇಲೆ ಇವರ ಒಂದು ಸೈಜ್ ಎಷ್ಟಿದೆ, ಅಂದ್ರೆ ನೋಡ್ರಿ ಈ ಒಂದು ಸೈಜ್ ಎಷ್ಟಿದೆ ಅನ್ನೋದನ್ನ ನಮ್ಗೆ ಏನಪ್ಪ ಅಂದ್ರೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಪಾಲಿಸಿ ಮೇಕರ್ಗೆ ಏನಪ್ಪ ಅಂದ್ರೆ ಇವರ ಮೇಲೆ ಒಂದು ಯೋಜನೆ ಮಾಡಕ್ಕೆ, ಅಂದ್ರೆ ಗಿಗ್ ವರ್ಕರ್ಸ್ ಮೇಲೆ ಏನಾದ್ರೂ ಆರ್ಥಿಕ ಯೋಜನೆಯನ್ನ ತರಬೇಕಾದ್ರೆ ಆ ಯೋಜನೆಯನ್ನ ಯಾವ ತರನಾಗಿ ತರಬೇಕು, ಎಷ್ಟು ಡಾಟಾ ಇದೆ, ಎಷ್ಟು ಜನ ಗಿಗ್ ವರ್ಕರ್ಸ್ ಇದಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನೋಡ್ರಿ ನಮ್ಗೇನಪ್ಪ ಅಂದ್ರೆ ಈ ಗಿಗ್ ಎಕಾನಮಿ ಏನಪ್ಪ ಅಂದ್ರೆ ಸೈಜ್ ಏನು, ಅದ್ರದ್ ಇಂಪ್ಯಾಕ್ಟ್ ಏನು, ಮತ್ತೆ ಆರ್ಥಿಕವಾಗಿ ಎಷ್ಟು ಕೊಡುಗೆ ಕೊಡುತ್ತೆ ಅನ್ನೋದನ್ನು ಕೂಡ ನಮ್ಗೆ ಏನಪ್ಪ ಅಂದ್ರೆ ಹೇಳಕ್ ಆಗ್ತಿಲ್ಲ. ಅಂದ್ರೆ ನಮಗೊಂದು ಡಾಟಾ ಇದ್ರೆ ಆ ಡಾಟಾ ಇಟ್ಕೊಂಡು ಇಷ್ಟು ಜನರಿಗೆ ಕೆಲಸ
ಇದರ ಜೊತೆಗೆ ನೋಡ್ರಿ ಕೆಲವೊಂದು ಕಂಪನೀಸ್ ಏನ್ ಮಾಡ್ತಾವಪ್ಪ ಅಂದ್ರೆ ಎಕ್ಸ್ಪ್ಲಾಯಿಟೇಷನ್ ಮಾಡ್ತಾವೆ. ಯಾವ ತರನಾಗಿ ಎಕ್ಸ್ಪ್ಲಾಯಿಟೇಷನ್ ಮಾಡ್ತಾವಂದ್ರೆ, ಸೋಡ್ರಿ ಇವ್ರಿಗೆ ಏನ್ ಗಿಗ್ ವರ್ಕರ್ಸ್ ಇರ್ತಾರಲ್ಲ, ಗಿಗ್ ವರ್ಕರ್ಸ್ ಅನ್ನೋದ್ರ ಬದಲಾಗಿ ಅವ್ರ ಏನ್ ಮಾಡ್ತಾರಪ್ಪ ಅಂದ್ರೆ ಇವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ಇಂಡಿಪೆಂಡೆಂಟ್ ಕಾಂಟ್ರಾಕ್ಟರ್ಸ್ ಅಂತ ಸೇರಿಸ್ತಾರೆ. ಅಂದ್ರೆ ಅವರ ಒಂದು ಏನು ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಂಡಿರ್ತಾರಲ್ಲ ಅದರಲ್ಲಿ ಇಂಡಿಪೆಂಡೆಂಟ್ ಕಾಂಟ್ರಾಕ್ಟರ್ ಅಂತ ಸೇರಿಸ್ತಾರೆ. ಹಾಗಾಗಿ ನೋಡ್ರಿ ಏನ್ ಟ್ಯಾಕ್ಸ್ ಅನ್ನ ಪೇ ಮಾಡಬೇಕು ಅಥವಾ ಏನ್ ಲಯಬಿಲಿಟಿ ಇರುತ್ತಲ್ಲ, ಅಂದ್ರೆ ಈಗ ಒಬ್ಬ ವರ್ಕರ್ಸ್ ಅಂದ್ರೆ ಕಂಪನಿ ಇಷ್ಟು ಕಾಳಜಿಯನ್ನ ವಹಿಸಬೇಕಂತ ಏನಿರುತ್ತಲ್ಲ, ಆ ಕಾಳಜಿಯನ್ನ ಅವರು ತೋರಿಸೋದಿಲ್ಲ ಅಥವಾ ಆ ಲಯಬಿಲಿಟಿನ ಅವರು ತೋರಿಸೋದಿಲ್ಲ. ಇದಿಷ್ಟೇನಪ್ಪ ಅಂದ್ರೆ ಗಿಗ್ ಆರ್ಥಿಕತೆ ಏನೇನು, ಗಿಗ್ ವರ್ಕರ್ಸ್ ಅಂದ್ರೇನು, ಅಲ್ಲಿರುವಂತ ಈ ಗಿಗ್ ಆರ್ಕರ್ ಗಿಗ್ ಆರ್ಥಿಕತೆ ಬೆಳವಣಿಗೆ ಕಾರಣಗಳೇನು ಮತ್ತೆ ಇಲ್ಲಿರುವ ಸಮಸ್ಯೆಗಳೇನು ಅಂತ ನಾವು ನೋಡಿದ್ವಿ. ಈಗ ಏನ್ ಮಾಡೋಣ ಅಂದ್ರೆ ನೋಡ್ರಿ, ನಾವು ಏನ್ ಈ ಒಂದು ರಾಜಸ್ಥಾನ ಒಂದು ಬಿಲ್ ತಂದಿದ್ದಲ್ಲ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ನಮ್ ದೇಶದಲ್ಲಿ ನೋಡ್ರಿ ಈಗ ಎಷ್ಟು ಜನ ಗಿಗ್ ಎಕಾನಮಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಆರ್ಥಿಕತೆಯಲ್ಲಿ ಕೆಲಸ ಮಾಡ್ತಿದ್ದ ಅಂದ್ರೆ 8 ಮಿಲಿಯನ್ ಹತ್ರ 80 ಲಕ್ಷ ಜನ ಏನಪ್ಪ ಅಂದ್ರೆ ಈ ಗಿಗ್ ಆರ್ಥಿಕತೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ನೋಡ್ರಿ ಇದು ಗಿಗ್ ಆರ್ಥಿಕತೆ ಬರಕ್ ಮುಖ್ಯ ಕಾರಣ ಏನಪ್ಪ ಅಂದ್ರೆ ಸ್ಮಾರ್ಟ್ ಫೋನ್ ರೆವಲ್ಯೂಷನ್. ಅಂದ್ರೆ ಈ ಸ್ಮಾರ್ಟ್ ಫೋನ್ ಬಂದ್ಮೇಲೆ ಏನಪ್ಪ ಅಂದ್ರೆ ಗಿಗ್ ಆರ್ಥಿಕತೆ ಬಂತು. ಆಮೇಲೆ ನೋಡ್ರಿ ಗಿಗ್ ವರ್ಕರ್ಸ್ ಅನ್ನೋದು ಅಥವಾ ಗಿಗ್ ವರ್ಕರ್ ಅನ್ನೋದು ಗಿಗ್ ವರ್ಕ್ಸ್ ಅನ್ನೋದು ಏನಪ್ಪ ಅಂದ್ರೆ ಭಾರತದಲ್ಲಿ ಎಸ್ಪೆಷಲಿ ಏನಪ್ಪ ಅಂದ್ರೆ ಯುವಕರಲ್ಲಿ ಮೇಜರ್ ಸೋರ್ಸ್ ಆಗಿದೆ. ಎಸ್ಪೆಷಲಿ ಏನಪ್ಪ ಅಂದ್ರೆ ನಾವೇನ್ ಹೇಳ್ಬೇಕಂದ್ರೆ ನಮ್ಮ ದೇಶದಲ್ಲಿ ನೋಡ್ರಿ ಎಲ್ಲಿ ಇನ್ಫಾರ್ಮಲ್ ಲೇಬರ್ ಮಾರ್ಕೆಟ್ ಇದೆ, ಆಮೇಲೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಏನಿದೆಯಲ್ಲ ಇದ್ರ ಜಾಸ್ತಿ ಇರೋದ್ರಿಂದ, ಅಂದ್ರೆ ಇನ್ಫಾರ್ಮಲ್ ಲೇಬರ್ ಮಾರ್ಕೆಟ್ ಮತ್ತೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಇರೋದ್ರಿಂದ ಏನಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ಈಗ ಏನಾಗ್ತಿದೆ ಅಂದ್ರೆ ಗಿಗ್ ಎಕಾನಮಿ ಜಾಸ್ತಿ ಬೆಳೀತಾ ಇದೆ. ಅಂದ್ರೆ ನೋಡ್ರಿ ಏನಾಗ್ತಿದೆ ಅಪ್ಪ ಅಂದ್ರೆ ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ಈ ಒಂದು ನಿರುದ್ಯೋಗನೂ ಜಾಸ್ತಿ ಇದೆ, ಜೊತೆಗೆ ಏನಪ್ಪ ಅಂದ್ರೆ ಇನ್ಫಾರ್ಮಲ್ ಅಂದ್ರೆ ಯಾವುದೇ ಸೋಷಿಯಲ್ ಸೆಕ್ಯೂರಿಟಿ ಸಿಗದೆ ಇರೋದ್ರಿಂದ ಬಹಳಷ್ಟು ಜನ ಏನ್ ಮಾಡ್ತಿದ್ರು ಅಂದ್ರೆ ಈ ಒಂದು ಗಿಗ್ ಎಕಾನಮಿಗೆ ಸ್ವಿಚ್ ಓವರ್ ಆಗ್ತಾ ಇದಾರೆ ಅಂತ ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ ಇದು ಯಾವ್ದಕ್ಕೆ ಟ್ರೂ ಆಗುತ್ತೆ ಅಂದ್ರೆ ಯಾವ ಒಂದು ಯುವಕರು ಏನಪ್ಪ ಅಂದ್ರೆ ಬೇರೆ ಕಡೆಯಿಂದ ಬಂದಿರ್ತಾರೆ ಅಥವಾ ಕೆಲವೊಬ್ರು ನೋಡ್ರಿ ವಲಸೆ ಕಾರ್ಮಿಕರು ಇರ್ತಾರೆ ಅಥವಾ ಕೆಲವೊಬ್ರು ಯೂತ್ಸ್ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಮಗೆ ರೆಡಿ ಟು ಸಿಕ್ ಅಂದ್ರೆ ಈಗ ಹೋದ ತಕ್ಷಣ ಸಿಗುವಂತ ಕೆಲಸವನ್ನ ಹುಡುಕ್ತಿರ್ತಾರೆ. ಎಸ್ಪೆಷಲಿ ಯಾವ್ದಕ್ಕೋಸ್ಕರಪ್ಪ ಅಂದ್ರೆ ಅವ್ರಿಗೇನು ಫೈನಾನ್ಷಿಯಲ್ ಸೆಕ್ಯೂರಿಟಿ ಬೇಕು ಮತ್ತೆ ಫ್ಲೆಕ್ಸಿಬಲ್ ಅವರ್ಸ್ ಬೇಕು. ನಾನು ಆಗ್ಲೇ ಹೇಳ್ದಂಗೆ ಒಬ್ಬ ವರ್ಕರ್ ನೋಡ್ರಿ ಒಂದು ಫಾರ್ಮಲ್ ಜಾಬ್ ಅಂತೇಳಿ 10 to 5 ಕೆಲಸ ಮಾಡಿದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೋದು, ನಾನು ಯಾವ ತರನ ರೆವಿನ್ಯೂನ ಜನರೇಟ್ ಮಾಡಬಹುದು ಅಂದಾಗ ಈ ತರನಾಗೆ ಅವ್ರೇನಾಗ್ತಾರೆ ಅಂದ್ರೆ ಸ್ವಿಚ್ ಓವರ್ ಅನ್ನ ಆಗ್ತಾರೆ. ಹಾಗಾಗಿ ನೋಡ್ರಿ ಈ ಫ್ಲೆಕ್ಸಿಬಲ್ ಅವರ್ಸ್ ಮತ್ತೆ ಏನಪ್ಪ ಅಂದ್ರೆ ಮೈಗ್ರೆಂಟ್ ವರ್ಕರ್ಸ್ ಗೋಸ್ಕರ ಏನಪ್ಪಾ ಅಂದ್ರೆ ಈ ಒಂದು ಎಕಾನಮಿ ಜಾಸ್ತಿ ಆಗಿದೆ. ಜೊತೆ ಕೆಲವೊಂದು ವರ್ಕರ್ಸ್ ಏನ್ ಮಾಡ್ತಾರಪ್ಪ ಅಂದ್ರೆ ಮೂನ್ ಲೈಟಿಂಗ್ ಅನ್ನ ಮಾಡ್ತಾರೆ. ನೋಡ್ರಿ ಮೂನ್ ಲೈಟಿಂಗ್ ಅಂದ್ರೆ ಏನಪ್ಪಾ ಅಂದ್ರೆ ನೀವು ನೈಟ್ ಟೈಮ್ ಅಲ್ಲಿ ಕೆಲಸ ಮಾಡೋದು, ಅಂದ್ರೆ ಈಗ ಡೇ ಟೈಮ್ ಅಲ್ಲಿ ಆಫೀಸ್ ಅಲ್ಲಿ ಕೆಲಸ ಮಾಡಿ ಅಡಿಷನಲ್ ಆಗಿ ಕೆಲಸ ಮಾಡೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಮೂನ್ ಟೈಮಿಂಗ್ ಅಂತ, ಮೂನ್ ಲೈಟಿಂಗ್ ಅಂತ ಕರಿತೀವಿ. ಜೊತೆಗೆ ನೋಡ್ರಿ ಇತ್ತೀಚೆಗೆ ಏನಪ್ಪ ಅಂದ್ರೆ ಸ್ಮಾರ್ಟ್ ಫೋನ್ ಯೂಸ್ ಕೂಡ ಜಾಸ್ತಿ ಆಗ್ತಿದೆ. ಆಮೇಲೆ ಹೆಚ್ಚು ನಾವು ಯಾವ್ದ್ರ ಮೇಲೆ ಡಿಪೆಂಡ್ ಆಗಿದೀವಪ್ಪ ಅಂದ್ರೆ ಆಪ್ಗಳ ಮೇಲೆ, ಅಂದ್ರೆ ಅಪ್ಲಿಕೇಶನ್ಸ್ ಮೇಲೆ ಏನಪ್ಪಾ ಅಂದ್ರೆ ನಮಗೆ ಡೇ ಟು ಡೇ ಏನ್ ಬೇಕು, ಪ್ರತಿನಿತ್ಯದ ಬೇಡಿಕೆಗಳೇನು ಮತ್ತೆ ನಮ್ಮ ಏನೇನ್ ಪರ್ಪಸ್ ಗಳಿದೆಯಲ್ಲ ಅದಕ್ಕೋಸ್ಕರ ನಾವೇನಪ್ಪ ಅಂದ್ರೆ ಅಪ್ಲಿಕೇಶನ್ಸ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಈ ಗಿಗ್ ಎಕಾನಮಿ ಏನಾಗ್ತಿದೆ ಅಂದ್ರೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ಸಹ ನೋಡ್ರಿ ಇಲ್ಲಿ ಏನಾಗ್ತಿದ್ಯಪ್ಪ ಅಂದ್ರೆ ಇಷ್ಟೆಲ್ಲ ಅಪಾರ್ಚುನಿಟೀಸ್ ಇದ್ರೂ ಕೂಡ ಏನಪ್ಪ ಅಂದ್ರೆ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲೂ ಕೂಡ ಏನಪ್ಪ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ. ಜೊತೆಗೆ ಏನಪ್ಪ ಅಂದ್ರೆ ಈ ಒಂದು ಮಾರುಕಟ್ಟೆಯಲ್ಲಿ ಅಂದ್ರೆ ಗಿಗ್ ಎಕಾನಮಿಗ್ ನೋಡ್ರಿ ಬಹಳಷ್ಟು ಜನ ಏನಪ್ಪ ಅಂದ್ರೆ ಅವೈಲೇಬಿಲಿಟಿ ಇರೋದ್ರಿಂದ, ಅಂದ್ರೆ ಹೆಚ್ಚಿನ ಲೇಬರ್ ಸಿಗ್ತಾ ಇರೋದ್ರಿಂದ, ಅಂದ್ರೆ ಇಲ್ಲಿ ಕೌಶಲ್ಯಗಳು ಹೆಚ್ಚಿಗೆ ಬೇಕಾಗಿಲ್ಲ, ಬದಲಾಗಿ ನಿಮ್ಗೆ ಏನಪ್ಪಾ ಅಂದ್ರೆ ಒಂದು ಸ್ಮಾರ್ಟ್ ಫೋನ್ ಮತ್ತೆ ಇಂಟರ್ನೆಟ್ ಇದ್ರೆ ಸಾಕು. ಹಾಗಾಗಿ ಲೇಬರ್ ಜಾಸ್ತಿ ಸಿಗೋದ್ರಿಂದ ಏನಪ್ಪಾ ಅಂದ್ರೆ ಈ ವರ್ಕರ್ಸ್ ಏನಾಗ್ತಿದೆ ಅಂದ್ರೆ ಅವ್ರಿಗೆ ಏನ್ ಇನ್ಸೆಂಟಿವ್ಸ್ ಸಿಕ್ತಿತ್ತಲ್ಲ ಆ ಇನ್ಸೆಂಟಿವ್ಸ್ ಕಮ್ಮಿ ಆಗಿದೆ. ಹಾಗಾಗಿ ನೋಡ್ರಿ ಅವ್ರಿಗೆ ಇನ್ಸೆಂಟಿವ್ಸ್ ಕಮ್ಮಿ ಸಿಗ್ತಿದೆ, ಜೊತೆಗೆ ಏನಪ್ಪ ಅಂದ್ರೆ ವರ್ಕ್ ಲೋಡ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನೋಡ್ರಿ ಅವ್ರಿಗೆ ಕೆಲಸ ಮಾಡೋದು ಕೂಡ ಏನಪ್ಪ ಅಂದ್ರೆ ಕೆಲವೇ ಕೆಲವೇ ಗಂಟೆಗಳು ಸಿಗ್ತಾ ಇದೆ. ಅಂದ್ರೆ ಮುಂಚೆ ಕೆಲವೊಂದಿಷ್ಟು ಜನ ಇರ್ತಿದ್ರು, ಈಗ ಬಹಳಷ್ಟು ಜನ ಸಿಗ್ತಾ ಇರೋದ್ರಿಂದ ವರ್ಕಿಂಗ್ ಅವರ್ಸ್ ಕೂಡ ಕಮ್ಮಿ ಆಗ್ತಿದೆ. ಹಾಗಾಗಿ ನೋಡ್ರಿ ಅವ್ರಿಗೆ ಏನಪ್ಪ ಅಂದ್ರೆ ಏನ್ ಕೆಲಸ ಮಾಡ್ತಾರಲ್ಲ ಅದಕ್ಕಿಂತ ಕಮ್ಮಿ ಅಮೌಂಟ್ ಸಿಗುತ್ತೆ. ಅಂದ್ರೆ ಎಷ್ಟು ಕೆಲಸ ಮಾಡ್ತಾರಲ್ಲ ಅಷ್ಟೇ ಅಮೌಂಟ್ ಸಿಗುತ್ತೆ, ಮುಂಚೆ ಸಿಗುವಷ್ಟು ಅಮೌಂಟ್ ಸಿಗ್ತಾ ಇಲ್ಲ. ಇದ್ರ ಜೊತೆಗೆ ನೋಡ್ರಿ ಬಹಳಷ್ಟು ಕಡೆ ಏನಪ್ಪ ಅಂದ್ರೆ ಗಿಗ್ ವರ್ಕರ್ಸ್ ಅನ್ನ ವರ್ಕರ್ಸ್ ಅಂತ ಮೆನ್ಷನ್ ಮಾಡಲ್ಲ, ಬದಲಾಗಿ ಏನಪ್ಪ ಅಂದ್ರೆ ಈ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅವ್ರು ಅವ್ರನ್ನ ಏನಂತ ಮಾಡ್ತಾರಂದ್ರೆ ಪಾರ್ಟ್ನರ್ಸ್ ಅಂತ ಮಾಡ್ಕೋತಾರೆ. ಇದ್ರಿಂದ ಏನ ಕಾರಣ ಏನಪ್ಪ ಅಂದ್ರೆ ಈ ತರ ಯಾಕೆ ಪಾರ್ಟ್ನರ್ಸ್ ಅಂತ ಮಾಡ್ಕೋತಾರೆ ಅಂದ್ರೆ ಅವ್ರಿಗೆ ಯಾವುದೇ ತರ ಅಂತ ಸಾಮಾಜಿಕ ಭದ್ರತೆ ಕೊಡಲ್ಲ. ಜೊತೆಗೆ ನೋಡ್ರಿ ಯಾವ್ದಾದ್ರು ಕಾರ್ಮಿಕ ಇದ್ರೆ ಅವನಿಗೆ ಸೋಷಿಯಲ್ ಬೆನಿಫಿಟ್ ಸಿಗ್ಬೇಕು ಅಥವಾ ಈ ಒಂದು ಕಂಪನಿ ಸೇರಿದ್ರೆ ಏನು ಫಲಾನುಭವತೆ ಸಿಗ್ಬೇಕಲ್ಲ, ಆ ಫಲಾನುಭವತೆಗಳು ಕೂಡ ಸಿಗೋದಿಲ್ಲ. ಜೊತೆಗೆ ನೋಡ್ರಿ ಇಲ್ಲಿ ಅವೈಲೇಬಿಲಿಟಿ ಜಾಸ್ತಿ ಇರೋದ್ರಿಂದ ಬಹಳಷ್ಟು ಜನ ಯೂತ್ ಇದ್ರಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನೋಡ್ರಿ ಇಲ್ಲಿ ಕೂಡ ಏನಾಗ್ತಿದೆ ಅಂದ್ರೆ ಈ ಗಿಗ್ ವರ್ಕರ್ಸ್ ಮೇಲೆ ಏನಪ್ಪ ಅಂದ್ರೆ ಹಾರ್ಸ್ ಕಂಡೀಷನ್, ಅಂದ್ರೆ ಅವ್ರನ್ನ ಹರಾಸ್ಮೆಂಟ್ ಜಾಸ್ತಿ ಮಾಡ್ತಾ ಇದಾರೆ. ಹಾಗಾಗಿ ನೋಡ್ರಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಗಿಗ್ ವರ್ಕರ್ಸ್ ಏನಪ್ಪಾ ಅಂದ್ರೆ ಅವರ ಆರ್ಥಿಕತೆ ಮೇಲೆ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಅವ್ರಿಗೂ ಕೂಡ ರಿಸ್ಕ್ ಎದುರಾಗಿದೆ. ಅಂದ್ರೆ ನಾವೇನ್ ಸೆಕ್ಯೂರ್ಡ್ ಅನ್ಕೋತಿದ್ವಿ, ಎಕ್ಸ್ಟ್ರಾ ಅಡಿಷನಲ್ ಏನ್ ಮನಿ ಜನರೇಷನ್ ಅನ್ಕೊಂತಿದ್ವಿ, ಅದು ಕೂಡ ಏನಪ್ಪ ಅಂದ್ರೆ ಇನ್ಸೆಕ್ಯೂರ್ ಆಗಿದೆ ಅನ್ನೋ ಒಂದು ಫೀಲ್ ಅವ್ರಿಗೆ ಬರ್ತಾ ಇದೆ. ಈ ಒಂದು ಇದರಲ್ಲಿ ನೋಡ್ರಿ ರಾಜಸ್ಥಾನ ಸರ್ಕಾರ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿದೆ, ಅದಕ್ಕೋಸ್ಕರ ನೋಡ್ರಿ ಅವ್ರು ಏನ್ ಮಾಡಿದ್ರು ಅಂದ್ರೆ ಒಂದು ಬಿಲ್ ಅನ್ನ ಪಾಸ್ ಮಾಡ್ತಾ ಇದಾರೆ. ಏನಪ್ಪ ಅಂದ್ರೆ ರಾಜ
ಪ್ಲಾಟ್ಫಾರ್ಮ್ ಬೇಸ್ಡ್ ಗ್ರಿಗ್ ವರ್ಕರ್ ರಿಜಿಸ್ಟ್ರೇಷನ್ ಅಂಡ್ ವೆಲ್ಫೇರ್ ಬಿಲ್ 2023. ಇದೇನಪ್ಪ ಅಂದ್ರೆ ನಾವು ವೆಲ್ಕಮ್ ಮಾಡೋದು ಅಂದ್ರೆ ಸ್ವಾಗತಾರ್ಹ ಮೂವ್ ಆಗಿದೆ. ಯಾಕಂದ್ರೆ ನೋಡ್ರಿ ಎಲೆಕ್ಷನ್ ಇಯರ್ ಕಿಂತ ಮುಂಚೆನೇ ಇಂಟ್ರೊಡ್ಯೂಸ್ ಮಾಡಿದ್ರು ಕೂಡ ಏನಪ್ಪ ಅಂದ್ರೆ ಈ ಬಿಲ್ ಅಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ಗಿಗ್ ವರ್ಕರ್ಸ್ ಗೋಸ್ಕರ ನೋಡ್ರಿ ಒಂದು ವೆಲ್ಫೇರ್ ಬೋರ್ಡ್ ಅನ್ನ ತೆಗಿತಿದ್ದಾರೆ. ಅವರ ವೆಲ್ಫೇರ್ಸ್ ಗೋಸ್ಕರ ಏನಪ್ಪ ಅಂದ್ರೆ ಒಂದು ಬೋರ್ಡ್ ಅನ್ನ ತೆಗಿತಿದ್ದಾರೆ. ಇಲ್ಲಿ ನೋಡ್ರಿ ಯೋಜನೆಗಳನ್ನ ಯಾವ ತರನಾಗಿ ಫಾರ್ಮ್ ಮಾಡ್ತಿದ್ದಾರೆ ಅಂದ್ರೆ ಈ ವೆಲ್ಫೇರ್ ಬೋರ್ಡ್ ಗೆ ಅನುಕೂಲ ಆಗಂಗೆ ಗಿಗ್ ವರ್ಕರ್ಸ್ ಗೆ ಅನುಕೂಲ ಆಗುವಂತೆ ಪಾಲಿಸೀಸ್ ನ ಫಾರ್ಮ್ ಮಾಡ್ತಾ ಇದಾರೆ. ಆಮೇಲೆ ಅವ್ರದೇನಾದ್ರೂ ಕಂಪ್ಲೇಂಟ್ಸ್ ಇದ್ರೆ ಅಥವಾ ಗ್ರೀವೆನ್ಸಸ್ ಇದ್ರೆ ಆ ಗ್ರೀವೆನ್ಸಸ್ ಅನ್ನ ಅಲ್ಲಿ ಏನಪ್ಪ ಅಂದ್ರೆ ಕೇಳ್ಕೊಳ್ತಾರೆ. ಇದ್ರ ಜೊತೆಗೆ ನೋಡ್ರಿ ಈ ಪಾಲಿಸೀಸ್ ಏನ್ ಮಾಡುತ್ತಪ್ಪ ಅಂದ್ರೆ ವೆಲ್ಫೇರ್ ಬೇಡ್ ಜೊತೆಗೆ ಏನಪ್ಪ ಅಂದ್ರೆ ಗ್ರೀವಿಯನ್ಸಸ್ ಅನ್ನ ಕೇಳುತ್ತೆ, ಹೊಸ ಹೊಸ ಪಾಲಿಸೀಸ್ ನ ದೊರೆತೆ. ಸೊ ನೋಡ್ರಿ ಇದು ಯಾವ ತರನಾಗಿ ಬೆನಿಫಿಟ್ ಮಾಡಬಹುದು ಅಂತ ನಾವು ಮುಂದೆ ನೋಡೋಣ. ಬಟ್ ಏನಪ್ಪ ಅಂದ್ರೆ ಇಲ್ಲಿವರೆಗೂ ಏನ್ ರಾಜಸ್ಥಾನ ಸರ್ಕಾರ ಒಂದು ಪಾಲಿಸೀಸ್ ನ ಮಾಡ್ಬೇಕಂತ ಮಾಡಿದೆ ಅಂದ್ರೆ ಗಿಗ್ ವರ್ಕರ್ಸ್ ಗೆ ಒಂದು ಏನ್ ವೆಲ್ಫೇರ್ ಬೋರ್ಡ್ ಮಾಡ್ಬೇಕಂತ ಮಾಡಿದೆ, ಅವ್ರನ್ನು ಪ್ಲಾಟ್ಫಾರ್ಮ್ ಬೇಸ್ಡ್ ವರ್ಕರ್ಸ್ ಅಂತ ಮಾಡಿದೆಲ್ಲ, ಅದೇನಪ್ಪ ಅಂದ್ರೆ ನಮಗೆ ಸ್ವಾಗತಾರ ಒಂದು ಮೂಮೆಂಟ್ ಆಗಿದೆ. ಈ ಒಂದು ಬೋರ್ಡ್ ಏನ್ ಸ್ಥಾಪನೆ ಮಾಡಿದ್ರಲ್ಲ ಇದೇನಪ್ಪ ಅಂದ್ರೆ ಅವರ ಒಂದು ಸಾಮಾಜಿಕ ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನೋಡ್ರಿ ಒಂದು ಕಾರ್ಪಸ್ ಅಥವಾ ಫಂಡ್ ಅನ್ನ ತಯಾರು ಮಾಡ್ತಾರೆ. ಇದನ್ನ ಯಾರು ಫೈನಾನ್ಸ್ ಮಾಡ್ತಾರಪ್ಪ ಅಂದ್ರೆ ಏನ್ ಡಿಜಿಟಲ್ ಟ್ರಾನ್ಸಾಕ್ಷನ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ ಫುಡ್ ಡೆಲಿವರಿ ತಗೊಂಡ್ರೆ ಅದೇನ್ ಟ್ರಾನ್ಸಾಕ್ಷನ್ ಆಗತ್ತಲ್ಲ, ಆ ಟ್ರಾನ್ಸಾಕ್ಷನ್ ಮೇಲೆ ಏನಪ್ಪ ಅಂದ್ರೆ ಟ್ಯಾಕ್ಸ್ ಅನ್ನ ಹಾಕ್ತಾರೆ. ಅದನ್ನೇನಪ್ಪ ಅಂದ್ರೆ ಯಾರು ಬಳಕೆದಾರರಿದ್ದಾರೆ ಅಂದ್ರೆ ನೋಡ್ರಿ ಈಗ ನಾವು ಗ್ರಾಹಕರು ಇದ್ದೀವಿ, ನಾವ್ ಈಗೇನಪ್ಪ ಅಂದ್ರೆ ಜೊಮ್ಯಾಟೊ ಇಂದ ಅಥವಾ ಸ್ವಿಗ್ಗಿ ಇಂದ ಒಂದು ಆರ್ಡರ್ ಮಾಡಿದ್ವಿ ಅಂದ್ರೆ ಈ ಆರ್ಡರ್ ಮೇಲೆ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಟ್ಯಾಕ್ಸ್ ಅನ್ನ ಹಾಕ್ತಾರೆ, ತೆರಿಗೆನ ಹಾಕ್ತಾರೆ. ಈ ತೆರಿಗೆ ಹಣ ಎಲ್ಲ ಹೋಗುತ್ತೆ ಅಂದ್ರೆ ಈ ಕಾರ್ಪಸ್ಗೆ ಹೋಗುತ್ತೆ. ಇದರಿಂದ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಸೋಷಿಯಲ್ ಸೆಕ್ಯೂರಿಟಿ ಸಿಗುತ್ತೆ. ಯಾರಿಗೆ ಗಿಗ್ ವರ್ಕರ್ಸ್ ಯಾರಿದಾರಲ್ಲ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಸೋಷಿಯಲ್ ಸೆಕ್ಯೂರಿಟಿ ಸಿಗುತ್ತೆ. ಹಾಗಾಗಿ ನೋಡ್ರಿ ಗ್ರಾಹಕರೇ ಏನಪ್ಪ ಅಂದ್ರೆ ಇದಕ್ಕೆ ಫೈನಾನ್ಸ್ ಅನ್ನ ಮಾಡ್ದಂಗ ಆಗುತ್ತೆ. ಬಟ್ ಏನಪ್ಪ ಅಂದ್ರೆ ಇದನ್ನ ರಾಜಸ್ಥಾನ್ ಗವರ್ಮೆಂಟ್ ಬಿಲ್ ಅನ್ನ ಪಾಸ್ ಮಾಡಿದೆ. ಆಮೇಲೆ ನೋಡ್ರಿ ಈ ಸ್ಕೀಮ್ ಏನಪ್ಪ ಅಂದ್ರೆ ಅನ್ಫೆಮಿಲಿಯರ್ ಅನ್ಸಲ್ಲ, ಎಸ್ಪೆಷಲಿ ಏನಪ್ಪ ಅಂದ್ರೆ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಅನ್ನ ತಗೊಂಡ್ರೆ. ಫಾರ್ ಎಕ್ಸಾಂಪಲ್ ನೋಡ್ರಿ ಎಕ್ಸಾಂಪಲ್ ಅನ್ನ ಕೊಡ್ತಿದ್ರು ಥೈಲ್ಯಾಂಡ್ ಮತ್ತೆ ಮಲೇಷ್ಯಾದಲ್ಲಿ ನೀವು ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಅನ್ನ ತೆಗೆದುಕೊಂಡ್ರೆ ಇಲ್ಲೇನಾದ್ರೂ ನಿಮ್ಗೆ ಆಕ್ಸಿಡೆಂಟ್ ಆಗ್ಲಿ ಇನ್ನೇನಾದ್ರೂ ಆದ್ರೆ ಏನಪ್ಪ ಅಂದ್ರೆ ಹೆಲ್ತ್ ಅಂಡ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅನ್ನ ಸಿಗುತ್ತೆ. ಜೊತೆಗೆ ಏನಪ್ಪ ಅಂದ್ರೆ ಸಾಮಾಜಿಕ ಭದ್ರತೆ ಕೂಡ ಸಿಗುತ್ತೆ. ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ಟೈಮ್ ಏನ್ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಹೋಗುತ್ತಲ್ಲ ಅದ್ರ 2% ಅನ್ನ ಡಿಡಕ್ಟ್ ಅನ್ನ ಮಾಡ್ತಾರೆ. ಅಂದ್ರೆ ನೋಡ್ರಿ ಈಗ ನೀವು ಒಂದು ಟ್ರಾನ್ಸ್ಪೋರ್ಟ್ ಅಂದ್ರೆ ಸಾರಿಗೆಯಲ್ಲಿ ಹೋದ್ರೆ ಅಂದ್ರೆ ಈ ಕಡೆಯಿಂದ ಆ ಕಡೆ ಹೋದಾಗ ಏನಪ್ಪ ಅಂದ್ರೆ ಏನು ಹಣವನ್ನ ಕಲೆಕ್ಟ್ ಆಗಿರುತ್ತೆ, ಅದ್ರ 2% ಡಿಡಕ್ಟ್ ಮಾಡಿ ಏನಪ್ಪ ಅಂದ್ರೆ ಈ ತರದ ಸೋಷಿಯಲ್ ಸೆಕ್ಯೂರಿಟಿ ಕೊಡೋದ್ರ ಜೊತೆಗೆ ಏನಪ್ಪ ಅಂದ್ರೆ ಹೆಲ್ತ್ ಮತ್ತೆ ಆಕ್ಸಿಡೆಂಟ್ಸ್ ಇನ್ಶೂರೆನ್ಸ್ ಅನ್ನು ಕೂಡ ಕೊಡ್ತಾರೆ. ಇತ್ತೀಚೆಗೆ ನೋಡ್ರಿ ಕೇಂದ್ರ ಸರ್ಕಾರ ಕೂಡ ಏನಪ್ಪ ಅಂದ್ರೆ ಕೋಡ್ ಆಫ್ ಸೋಷಿಯಲ್ ಸೆಕ್ಯೂರಿಟಿ, ಕೋಡ್ ಆನ್ ಸೆಕ್ಷುಯಲ್ ಸೆಕ್ಯೂರಿಟಿ ಅಂದ್ರೆ ಸಾಮಾಜಿಕ ಭದ್ರತೆ ಮೇಲೆ ಏನಪ್ಪ ಅಂದ್ರೆ ಕೋಡ್ ಅನ್ನ ಪಾಸ್ ಮಾಡಿದೆ. ಇದು ಕೂಡ ಏನಪ್ಪ ಅಂದ್ರೆ ಕಾರ್ಮಿಕರ ಒಂದು ಕೋಡ್ ಅಲ್ಲಿ ಒಂದಾಗಿದೆ. ಇದರಲ್ಲಿ ಏನಪ್ಪ ಅಂದ್ರೆ ಕಾರ್ಮಿಕರಿಗೆ ಎಸ್ಪೆಷಲಿ ಏನಪ್ಪ ಅಂದ್ರೆ ಗಿಗ್ ವರ್ಕರ್ಸ್ಗೆ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಸಾಮಾಜಿಕ ಭದ್ರತೆ ಸಿಗುತ್ತೆ. ಆದ್ರೆ ಏನಪ್ಪ ಅಂದ್ರೆ ಈ ಒಂದು ಸ್ಕೀಮ್ ಈಗ ಏನಾಗಿದೆ ಅಂದ್ರೆ ಕೇವಲ ಪೇಪರ್ ಮೇಲೆ ಇದೆ, ಇನ್ನು ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಇನ್ ಕೇಸ್ ರಾಜಸ್ಥಾನ ಏನಾದ್ರೂ ಈ ಒಂದು ಗಿಗ್ ವರ್ಕರ್ಸ್ ಮೇಲೆ ಏನಪ್ಪ ಅಂದ್ರೆ ಬಿಲ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಂದ್ರೆ ರಾಜಸ್ಥಾನ ಫಸ್ಟ್ ಸ್ಟೇಟ್ ಆಗುತ್ತೆ ನಮ್ಮ ದೇಶದಲ್ಲಿ. ಯಾವುದಕ್ಕೋಸ್ಕರ ಅಂದ್ರೆ ಈ ಗಿಗ್ ವರ್ಕರ್ಸ್ ಗೆ ಏನಪ್ಪ ಅಂದ್ರೆ ಆರ್ಥಿಕ ಅಥವಾ ಸಾಮಾಜಿಕ ಭದ್ರತೆ ಕೊಡೋದಕ್ಕೋಸ್ಕರ. ಹಾಗಾಗಿ ನೋಡ್ರಿ ಇದೇ ತರನಾಗಿ ಸಿಮಿಲರ್ ಬೆನಿಫಿಟ್ಸ್ ಏನಪ್ಪ ಅಂದ್ರೆ ಬೇರೆ ಬೇರೆ ರಾಜ್ಯ ಸರ್ಕಾರದವರು ಬಿಲ್ ಪಾಸ್ ಮಾಡಿ ಏನಪ್ಪ ಅಂದ್ರೆ ಗಿಗ್ ವರ್ಕರ್ಸ್ ಕೊಡ್ಬೇಕಂತ ಇಲ್ಲಿ ಆಥರ್ ಹೇಳ್ತಿದ್ದಾರೆ. ಸೊ ನೋಡ್ರಿ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಯಾವ್ದಿದೆ ಅಂದ್ರೆ ಸ್ಟ್ರೇ ಡಾಗ್ಸ್ ಅಂಡ್ ಪೂವರ್ ವೇಸ್ಟ್ ಮ್ಯಾನೇಜ್ಮೆಂಟ್. ಅಂದ್ರೆ ನೋಡ್ರಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಬೀದಿ ನಾಯಿಗಳು ಜಾಸ್ತಿ ಆಗ್ತಿದೆ. ಇದ್ರ ಜೊತೆ ಜೊತೆಗೆ ನಾವೇನು ಕಸವನ್ನ ಹಾಕ್ತಿವಲ್ಲ ಅದು ಕೂಡ ಏನಪ್ಪ ಅಂದ್ರೆ ತುಂಬಾ ಕಳಪೆ ಮೆಟಲ್ ಅದಿದೆ. ಸೊ ನೋಡ್ರಿ ಇಲ್ಲಿ ಆತರ ಏನ್ ಹೇಳ್ತಿದ್ದಾರೆ ಅಂದ್ರೆ ಇಸ್ ದೇರ್ ಎ ಕನೆಕ್ಷನ್ ಬಿಟ್ವೀನ್ ಇನ್ಕ್ರೀಸಿಂಗ್ ಅರ್ಬನ್ ಸ್ಟ್ರೇ ಡಾಗ್ ಪಾಪ್ಯುಲೇಷನ್ ಅಂಡ್ ಹೌ ವೇಸ್ಟ್ ಈಸ್ ಜನರೇಟೆಡ್ ಕಲೆಕ್ಟೆಡ್ ಅಂಡ್ ಮ್ಯಾನೇಜ್ಡ್. ಅಂದ್ರೆ ನೋಡ್ರಿ ಈಗ ಏನಪ್ಪ ಅಂದ್ರೆ ಈಗ ಶಹರಗಳಲ್ಲಿ ಯಾವ ತರನಾಗಿ ಬೀದಿ ನಾಯಿಗಳು ಜಾಸ್ತಿ ಆಗ್ತಿದ್ದಿಲ್ಲ, ಇದಕ್ಕೂ ಮತ್ತೇನಪ್ಪ ಅಂದ್ರೆ ಯಾವ ತರನಾಗಿ ನಾವು ಕಸವನ್ನ ಜನರೇಟ್ ಮಾಡ್ತಿದ್ವಿ ಅಥವಾ ಕಸವನ್ನ ಉತ್ಪತ್ತಿ ಮಾಡ್ತಿದ್ವಿ, ಅವುಗಳನ್ನ ಯಾವ ತರನಾಗಿ ಕಲೆಕ್ಟ್ ಮಾಡ್ತಿದ್ವಿ, ಮನೆ ಮನೆಗೆ ಹೋಗಿ ಕಲೆಕ್ಷನ್ ಅನ್ನ ಮಾಡ್ತಿದ್ವಿ, ಜೊತೆಗೆ ನೋಡ್ರಿ ಅವುಗಳನ್ನ ಯಾವ ತರನಾಗಿ ನಿಯಂತ್ರಣ ಮಾಡ್ತಿದ್ವಿ ಅಲ್ಲ, ಇದ್ರ ಮಧ್ಯೆ ಯಾವ್ದಾದ್ರು ರಿಲೇಷನ್ ಇದೆಯಾ, ಸಂಬಂಧ ಇದೆಯಾ ಅಂತ ಕ್ವಶನ್ ಮಾಡ್ತಿದ್ದಾರೆ. ಹ್ಯಾಸ್ ದೇರ್ ಆಲ್ಸೋ ಬೀನ್ ಅ ರೈಸ್ ಇನ್ ಅರ್ಬನ್ ಸಾಲಿಡ್ ವೇಸ್ಟ್. ಅಂದ್ರೆ ಈಗ ನೋಡ್ರಿ ಈ ಶಹರ ಪಟ್ಟಣಗಳಲ್ಲಿ ಏನಪ್ಪ ಅಂದ್ರೆ ಸಾಲಿಡ್ ವೇಸ್ಟ್ ಜಾಸ್ತಿ ಆಗ್ತಾ ಇದೆ ಅಂತ ಕೇಳ್ತಿದ್ದಾರೆ. ವಾಟ್ ರೋಲ್ ಕ್ಯಾನ್ ಇಕ್ವಿಟೇಬಲ್ ಹೌಸಿಂಗ್ ಅಂಡ್ ಸ್ಯಾನಿಟೈಸೇಷನ್ ಪಾಲಿಸೀಸ್ ಪ್ಲೇ. ಅಂದ್ರೆ ನೋಡ್ರಿ ಯಾವ ತರನಾಗಿ ನಾವೇನಪ್ಪ ಅಂದ್ರೆ ಸಮಾನವಾದಂತಹ ಹೌಸಿಂಗ್ ಮತ್ತೆ ಸ್ಯಾನಿಟೇಷನ್ ಪಾಲಿಸಿನ ಕೊಟ್ಟರೆ ಯಾವ ತರನಾಗಿ ಕೆಲಸವನ್ನ ಮಾಡುತ್ತೆ. ಹೌ ಇಸ್ ಇಂಡಿಯಾ ಮ್ಯಾನೇಜಿಂಗ್ ದ ಸ್ಟ್ರೇ ಡಾಗ್ ಪಾಪ್ಯುಲೇಷನ್. ಅಂದ್ರೆ ಭಾರತ ನೋಡ್ರಿ ಯಾವ ತರನಾಗಿ ಬೀದಿ ನಾಯಿಗಳ ಜನಸಂಖ್ಯೆಯನ್ನ ಕಮ್ಮಿ ಮಾಡ್ತಾ ಇದೆ ಅಥವಾ ನಿಯಂತ್ರಣ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಇತ್ತೀಚೆಗೆ ನೀವು ಸುದ್ದಿಲಿ ಓದಿರ್ತೀರಿ ಹೆಚ್ಚು ಕಡಿಮೆ ಏನಪ್ಪ ಅಂದ್ರೆ ಬಹಳಷ್ಟು ಕಡೆಗಳಲ್ಲಿ ಹೈದರಾಬಾದ್ ಇರ್ಬೋದು, ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಏರಿಯಾಸ್ ಅಲ್ಲಿ ಏನಪ್ಪ ಅಂದ್ರೆ ಈ ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ. ಹಾಗಾಗಿ ನೋಡ್ರಿ ನಮ್ಗೆ ಈ ಆರ್ಟಿಕಲ್ ಏನನ್ಸುತ್ತೆ ಅಂದ್ರೆ ತುಂಬಾ ರೆಲೆವೆಂಟ್ ಅನ್ಸುತ್ತೆ. ಇತ್ತೀಚೆಗೆ ನೋಡ್ರಿ ಏಪ್ರಿಲ್ ಅಲ್ಲಿ ಏನಪ್ಪ ಅಂದ್ರೆ 65 ವರ್ಷದ ಶ್ರೀನಗರ ಮಹಿಳೆಗೆ ಏನಪ್ಪ ಅಂದ್ರೆ ಇದೇ ತರನಾಗಿ ಬೀದಿ ನಾಯಿ ಏನಪ್ಪ ಅಂದ್ರೆ ಅವ್ರ ಮನೆ ಹೊರಗಡೆ ಅಟ್ಯಾಕ್ ಮಾಡ್ತು. ಇದಕ್ಕೆ ಮುಖ್ಯ ಕಾರಣ ಏನ
ಆ ಒಂದು ಡಾಗ್ ಏನಾಗಿದೆಯಲ್ಲ ಅಂದ್ರೆ ಆ ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿದ್ರಿಂದ ಮಹಿಳೆ ಮೇಲೆ ಅಟ್ಯಾಕ್ ಅನ್ನ ಮಾಡ್ತು. ಇದೇ ತರನ ಅಂತ ರಿಪೋರ್ಟ್ ಅನ್ನ ನೋಡ್ರಿ ನಾವು ಬೇರೆ ಬೇರೆ ಕಡೆನು ನೋಡ್ತಾ ಇದೀವಿ. ಹಾಗಾಗಿ ಏನಪ್ಪ ಅಂದ್ರೆ ಈ ಬೀದಿ ನಾಯಿಗಳ ಒಂದು ಅಡ್ಮಿನಿಸ್ಟ್ರೇಟಿವ್ ಮತ್ತೆ ಲೀಗಲ್ ಇಶ್ಯೂ ಇದೆಯಲ್ಲ ಅದನ್ನ ಯಾವ ತರ ಬೇರೆ ಬೇರೆ ಮುನ್ಸಿಪಾಲಿಟೀಸ್ ಅವರು ಪಾಲಿಸೀಸ್ನ ಫಾರ್ಮ್ ಮಾಡ್ತಿದ್ದಾರೆ ಮತ್ತೆ ಅದ್ರ ಬಗ್ಗೆ ಕಾಳಜಿನ ವಹಿಸ್ತಿದ್ದಾರೆ ಅಂತ ನಾವು ನೋಡ್ಬೇಕಾಗಿದೆ. ಹಾಗಾದ್ರೆ ನೋಡ್ರಿ ನಾಯಿಗಳು ಯಾವ ತರನಾಗಿ ಏನಪ್ಪ ಅಂದ್ರೆ ಈ ಪೂವರ್ ವೇಸ್ಟ್ ಮ್ಯಾನೇಜ್ಮೆಂಟ್ ಏನಿದೆ ಅಂದ್ರೆ ನಾವೀಗ ಏನ್ ಕಸವನ್ನ ನಿಯಂತ್ರಣ ಮಾಡ್ತಿದ್ವಲ್ಲ ಇದಕ್ಕೆ ಯಾವ ತರನಾಗಿ ರಿಯಲೇಟ್ ಆಗಿದೆ ಅಂದ್ರೆ ನೋಡ್ರಿ ಪ್ರತಿಯೊಂದು ಸಿಟಿಗೆ ಏನಪ್ಪ ಅಂದ್ರೆ ಕ್ಯಾರಿಂಗ್ ಕೆಪಾಸಿಟಿ ಅಂತ ಇರುತ್ತೆ. ಅಂದ್ರೆ ಎಷ್ಟು ಕೆಪಾಸಿಟಿಯಲ್ಲಿ ನಾವು ಕಸವನ್ನ ನಿಯಂತ್ರಣ ಮಾಡಬಹುದು ಅಥವಾ ಕಸವನ್ನ ಕ್ಯಾರಿ ಮಾಡಬಹುದು ಅನ್ನೋದಿರುತ್ತೆ. ಸೊ ಅದನ್ನ ಡಿಟರ್ಮೈನ್ ಯಾವ ತರ ಮಾಡ್ತಾರೆ ಅಂದ್ರೆ ಅಲ್ಲಿ ಎಷ್ಟು ಫುಡ್ ಇದೆ ಮತ್ತೆ ಶೆಲ್ಟರ್ ಇದೆ ಅಂದ್ರೆ ಎಷ್ಟು ಜನ ಅಲ್ಲಿ ವಾಸಿಸ್ತಿದ್ದಾರೆ ಮತ್ತೆ ಎಷ್ಟು ಆಹಾರ ಕನ್ಸ್ಯೂಮ್ ಆಗ್ತಿದೆ ಅನ್ನೋದ್ರ ಮೇಲೆ ಏನಪ್ಪ ಅಂದ್ರೆ ಈ ಕ್ಯಾರಿಂಗ್ ಕೆಪಾಸಿಟಿನ ಡಿಟರ್ಮೈನ್ ಮಾಡ್ತಾರೆ. ನೋಡ್ರಿ ಇಲ್ಲೇನಪ್ಪ ಅಂದ್ರೆ ಬೀದಿ ನಾಯಿಗಳಿಗೆ ಏನಾಗತ್ತಪ್ಪ ಅಂದ್ರೆ ಈ ತರನಂತ ಫೆಸಿಲಿಟೀಸ್ ಇರಲಿಲ್ಲ ಇವಾಗ. ಅಂದ್ರೆ ಏನಪ್ಪ ಅಂದ್ರೆ ಯಾವುದೇ ತರನಾಗ ಆಹಾರವನ್ನ ಸಿಗ್ಲಿಲ್ಲ ಅಂದ್ರೆ ಅವು ಆಹಾರಕ್ಕೆ ಏನಪ್ಪ ಮಾಡ್ತಾವ ಅಂದ್ರೆ ಹುಡುಕೊಂತ ಹೋಗ್ತವೆ. ಅಂದ್ರೆ ಬೇರೆ ಬೇರೆ ಕಡೆ ಅವು ಆಹಾರಕ್ಕೆ ಹುಡುಕ್ತಾ ಹೋದಾಗ ನೋಡ್ರಿ ಅವ್ರಿಗೆ ಏನಪ್ಪ ಅಂದ್ರೆ ಈ ತರದ ಗಾರ್ಬೇಜ್ ಸೈಟ್ ಏನಿದೆ ಅಂದ್ರೆ ಈ ನಾಯಿಗಳಿಗೆ ನೋಡ್ರಿ ಎಲ್ಲಿ ಗಾರ್ಬೇಜ್ ಸೈಟ್ ಇರುತ್ತೆ ಅಥವಾ ಎಲ್ಲಿ ಕಸವನ್ನ ಹಾಕಿರ್ತಾರಲ್ಲ ಆ ಒಂದು ಜಾಗದಲ್ಲಿ ಏನಾಗುತ್ತೆ ಅಂದ್ರೆ ಕಸದಲ್ಲಿ ನೋಡ್ರಿ ಸ್ವಲ್ಪ ಆಹಾರನೂ ಇರುತ್ತೆ ಬೇರೆ ಬೇರೆ ಐಟಮ್ಸ್ ಕೂಡ ಇರುತ್ತೆ. ಅವುಗಳನ್ನ ನೋಡಿ ಅವೇನ್ ಮಾಡ್ತಾವಪ್ಪ ಅಂದ್ರೆ ಅಟ್ರಾಕ್ಟ್ ಆಗ್ತವೆ. ಹಾಗಾಗಿ ನೋಡ್ರಿ ಈ ಒಂದು ಲ್ಯಾಂಡ್ ಫಿಲ್ಸ್ ಅಥವಾ ಕಸದ ಸೈಟ್ಸ್ ಹತ್ರ ಏನಪ್ಪ ಅಂದ್ರೆ ಬಹಳಷ್ಟು ನಾಯಿಗಳು ಏನಪ್ಪ ಅಂದ್ರೆ ಕಾನ್ಸಂಟ್ರೇಟ್ ಮಾಡ್ತವೆ. ಎಸ್ಪೆಷಲಿ ಯಾವುದಕ್ಕೋಸ್ಕರ ಏನಪ್ಪ ಅಂದ್ರೆ ಅವರ ಆಹಾರದ ಅವಕಾಶಗಳಿಗಾಗಿ ಏನಪ್ಪ ಅಂದ್ರೆ ಈ ತರದ ಕಸದ ತೊಟ್ಟಿ ಹತ್ರ ಅಥವಾ ಕಸದ ರಾಶಿ ಹತ್ರ ಏನಾಗ್ತಾವ ಅಂದ್ರೆ ಜಾಸ್ತಿ ಕಾನ್ಸಂಟ್ರೇಟ್ ಆಗ್ತಾರೆ. ಎಸ್ಪೆಷಲಿ ಯಾವುದಕ್ಕೋಸ್ಕರ ಏನಂದ್ರೆ ಅವುಗಳಿಗೆ ಆಹಾರ ದೊರೆದೇ ಇದ್ದಾಗ ಈ ಕಸದ ರಾಶಿಯಲ್ಲಿ ಏನಾದ್ರೂ ಆಹಾರ ಸಿಗಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಏನಪ್ಪ ಅಂದ್ರೆ ಅವು ಅಲ್ಲಿ ಕಾನ್ಸಂಟ್ರೇಷನ್ ಆಗ್ತವೆ. ನಮ್ಮ ದೇಶದಲ್ಲಿ ನೋಡ್ರಿ ಪಾಪ್ಯುಲೇಷನ್ ಬೂಮ್ ಅಂದ್ರೆ ಜನಸಂಖ್ಯೆ ಜಾಸ್ತಿ ಆಗಿದ್ರಿಂದ ಏನಪ್ಪ ಅಂದ್ರೆ ಬಹಳಷ್ಟು ಶಹರಗಳಲ್ಲಿ ಏನಾಗ್ತಿದೆ ಅಂದ್ರೆ ಈ ಒಂದು ಜನಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಏನಪ್ಪ ಅಂದ್ರೆ ಅಲ್ಲಿ ನಮಗೆ ಸಾಲಿಡ್ ವೇಸ್ಟ್ ಕೂಡ ಜಾಸ್ತಿ ಆಗಿದೆ. ನೋಡ್ರಿ ಒಂದು ವರದಿ ಪ್ರಕಾರ ಏನಪ್ಪ ಅಂದ್ರೆ ಭಾರತದಲ್ಲಿ ಪ್ರತಿದಿನ ಎಷ್ಟು ಸಾಲಿಡ್ ವೇಸ್ಟ್ ಜನರೇಟ್ ಆಗುತ್ತೆ ಅಂದ್ರೆ 150,000 ಮೆಟ್ರಿಕ್ ಟನ್ ಅಷ್ಟು ಏನಪ್ಪ ಅಂದ್ರೆ ಪ್ರತಿದಿನ ನಮಗೆ ಸಾಲಿಡ್ ವೇಸ್ಟ್ ಜನರೇಟ್ ಆಗುತ್ತೆ. ಜೊತೆಗೆ ನೋಡ್ರಿ ಯುನೈಟೆಡ್ ನೇಷನ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಅಥವಾ ವಿಶ್ವಸಂಸ್ಥೆಯ ಒಂದು ಈ ಒಂದು ಕಾರ್ಯಕ್ರಮ ಏನಿದೆಯಲ್ಲ ಇದರ ಪ್ರಕಾರ 2021 ವರದಿ ಪ್ರಕಾರ ನೋಡ್ರಿ ನಮ್ಮ ದೇಶದಲ್ಲಿ ಏನಪ್ಪ ಅಂದ್ರೆ 931 ಮಿಲಿಯನ್ ಟನ್ಸ್ ಅಥವಾ ನಾವೇನ್ ಹೇಳ್ಬೋದು ಅಂದ್ರೆ 931 ಅಥವಾ 93.1 ಕೋಟಿ ಟನ್ ಅಷ್ಟು ಏನಪ್ಪ ಅಂದ್ರೆ ಈ ಒಂದು ವೇಸ್ಟ್ ಫುಡ್ ಸಿಗುತ್ತೆ ಯಾರಿಗಂದ್ರೆ ಕನ್ಸ್ಯೂಮರ್ಸ್ಗೆ. ಈ ಒಂದು ಕಸ ಇರುತ್ತಲ್ಲ ಅಂದ್ರೆ ನೋಡ್ರಿ ಕಸದಲ್ಲಿ ಆಹಾರ ಇರುತ್ತಲ್ಲ ಅಷ್ಟು ಜನರೇಟ್ ಆಗುತ್ತೆ. ಎಲ್ಲಿ ಜನರೇಟ್ ಆಗುತ್ತಪ್ಪ ಅಂದ್ರೆ ಎಸ್ಪೆಷಲಿ ಏನಪ್ಪ ಅಂದ್ರೆ ಮನೆಯಿಂದ ಜನರೇಟ್ ಆಗ್ಬೋದು, ರೆಸ್ಟೋರೆಂಟ್ಸ್ ಇಂದ ಜನರೇಟ್ ಆಗ್ಬೋದು, ವೆಂಡರ್ಸ್ ಇಂದ ಜನರೇಟ್ ಆಗ್ಬೋದು ಅಥವಾ ಬೇರೆ ಬೇರೆ ರಿಟೇಲ್ಸ್ ಇಂದ ಜನರೇಟ್ ಆಗುತ್ತೆ. ಅಂದ್ರೆ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಸರಾಸರಿ ಏನಪ್ಪ ಅಂದ್ರೆ 93.1 ಕೋಟಿ ದಷ್ಟು ಕಸದಷ್ಟು ಏನಪ್ಪ ಅಂದ್ರೆ ಆಹಾರ ಉತ್ಪತ್ತಿ ಆಗುತ್ತೆ. ಅಂದ್ರೆ ಇಷ್ಟು ಆಹಾರವನ್ನ ನಾವೇನ್ ಮಾಡ್ತೀವಿ ಅಂದ್ರೆ 93.1 ಕೋಟಿ ಟನ್ನಷ್ಟು ಆಹಾರವನ್ನ ಏನಪ್ಪ ಅಂದ್ರೆ ಕಸಕ್ಕೆ ಎಸಿತೀವಿ. ಎಸ್ಪೆಷಲಿ ಅದು ಮನೆಯಿಂದ ಆದ್ರೂ ಬರ್ಬೋದು, ಆಹಾರ ಈ ರೆಸ್ಟೋರೆಂಟ್ ಇಂದ ಆದ್ರೂ ಬರ್ಬೋದು, ವೆಂಡರ್ಸ್ ಇಂದ ಆದ್ರೂ ಬರ್ಬೋದು, ಬೇರೆ ಬೇರೆ ಫೆಸಿಲಿಟೀಸ್ ಇಂದ ಆದ್ರೂ ಬರ್ಬೋದು. ಪ್ರತಿದಿನ ನೋಡ್ರಿ ಭಾರತದ ಮನೆಗಳಲ್ಲಿ ಏನಪ್ಪ ಅಂದ್ರೆ ಆನ್ ಆನ್ ಎವರೇಜ್ ಎಷ್ಟು ಕೆಜಿ ಫುಡ್ ಅನ್ನ ವೇಸ್ಟ್ ಮಾಡ್ತಾರೆ ಅಂದ್ರೆ ಪ್ರತಿ ಪರ್ಸನ್ ಎಷ್ಟು ಕೆಜಿ ಫುಡ್ ವೇಸ್ಟ್ ಅನ್ನ ಜನರೇಟ್ ಮಾಡ್ತಾರಪ್ಪ ಅಂದ್ರೆ ಪ್ರತಿದಿನ ನೋಡ್ರಿ 50 ಕೆಜಿ ಎಷ್ಟು ಏನಪ್ಪ ಅಂದ್ರೆ ಪರ್ ಪರ್ಸನ್ ಫುಡ್ ವೇಸ್ಟ್ ಅನ್ನ ಜನರೇಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಪ್ರತಿ ವರ್ಷ ಒಂದು ಭಾರತದಲ್ಲಿ ಒಬ್ಬ ವ್ಯಕ್ತಿ ನೋಡ್ರಿ ಆನ್ ಆನ್ ಎವರೇಜ್ ಎಷ್ಟು ವೇಸ್ಟ್ ಅನ್ನ ಜನರೇಟ್ ಮಾಡ್ತಾರಪ್ಪ ಅಂದ್ರೆ 50 ಕೆಜಿ ಅಷ್ಟು ವೇಸ್ಟ್ ಅನ್ನ ಜನರೇಟ್ ಮಾಡ್ತಾರೆ. ಅದು ಕೂಡ ಆಹಾರದ ವೇಸ್ಟ್ ಅನ್ನ ಜನರೇಟ್ ಮಾಡ್ತಾರೆ. ಸೊ ನೋಡ್ರಿ ಇದು ಏನಾಗತ್ತಪ್ಪ ಅಂದ್ರೆ ಯಾವೆಲ್ಲ ನಾಯಿಗಳಿಗೆ ಆಹಾರ ಸಿಕ್ಕಿರಲ್ಲ ಅಥವಾ ಯಾವೆಲ್ಲ ನಾಯಿಗಳು ನೋಡ್ರಿ ಓಡಾಡ್ತಿರ್ತವೆ ಆ ನಾಯಿಗಳಿಗೆ ಏನಪ್ಪ ಅಂದ್ರೆ ಈ ತರದ ಒಂದು ಕಸದ ರಾಶಿ ಏನಾಗಿರುತ್ತಲ್ಲ ಆ ಕಸದ ರಾಶಿ ಏನಾಗತ್ತಪ್ಪ ಅಂದ್ರೆ ಆಹಾರವಾಗಿ ಪರಿವರ್ತನೆ ಆಗುತ್ತೆ. ಅಂದ್ರೆ ಎಸ್ಪೆಷಲಿ ಏನಪ್ಪ ಅಂದ್ರೆ ಈ ಆಹಾರ ಸಿಗದೇ ಇದ್ದಾಗ ಆ ನಾಯಿಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಬೇರೆ ಕಡೆ ಹೋಗೋ ಬದ್ಲಿ ಸೊ ಎಲ್ಲೋ ಒಂದು ಕಸದಲ್ಲಿ ಏನಪ್ಪ ಅಂದ್ರೆ ಒಂದಿಷ್ಟು ಆಹಾರ ಸಿಗ್ಬಹುದು ಅಂತ ಹೇಳಿ ಮಾಡ್ತಾವ ಅಂದ್ರೆ ಆ ನಾಯಿಗಳು ಆಹಾರವನ್ನು ಹುಡ್ಕೊಂಡು ಏನ್ ಮಾಡ್ತಾವ ಅಂತಂದ್ರೆ ಅಲ್ಲಿಗೆ ಬರ್ತವೆ. ಆಮೇಲೆ ನೋಡ್ರಿ ಈ ಎಲ್ಲ ಗಾರ್ಬೇಜ್ ಏನ್ ಡಂಪ್ ಮಾಡಿರ್ತಾರಲ್ಲ ಈ ಗಾರ್ಬೇಜ್ ಡಂಪ್ ಎಸ್ಪೆಷಲಿ ಎಲ್ಲಿರುತ್ತೆ ಅಂದ್ರೆ ನೋಡ್ರಿ ಲ್ಯಾಂಡ್ ಫಿಲ್ಸ್ ಅಂದ್ರೆ ಎಲ್ಲಿ ಕಸದ ರಾಶಿ ಜಾಸ್ತಿ ಇರುತ್ತಲ್ಲ ಅಲ್ಲೇ ಇರುತ್ತೆ. ಆಮೇಲೆ ಆ ಕಸದ ರಾಶಿಯನ್ನು ಎಲ್ಲಿ ಹಾಕಿರ್ತಾರಪ್ಪ ಅಂದ್ರೆ ಎಲ್ಲಿಗೆ ಎಲ್ಲಿ ಹೆಚ್ಚು ಸ್ಲಮ್ಸ್ ಇರುತ್ತೆ ಅಂದ್ರೆ ಸ್ಲಮ್ ಪಕ್ಕದಲ್ಲಿ ಏನಪ್ಪ ಅಂದ್ರೆ ಈ ತರದ ಕಸದ ರಾಶಿ ಹಾಕಿದ್ರಿಂದ ಅಲ್ಲಿ ನಾಯಿಗಳ ಸಂಖ್ಯೆ ಏನಾಗಿರುತ್ತಪ್ಪ ಅಂದ್ರೆ ಜಾಸ್ತಿ ಆಗಿರುತ್ತೆ. ಆಮೇಲೆ ನೋಡ್ರಿ ಶಹರ ಮಟ್ಟದಲ್ಲಿ ಇರುವಂತ ನಾಯಿಗಳಿಗೆ ಏನಪ್ಪ ಅಂದ್ರೆ ಬೇರೆ ಬೇರೆ ಗುಣಲಕ್ಷಣಗಳಿರುತ್ತೆ. ಎಸ್ಪೆಷಲಿ ಹಳ್ಳಿಗಳಿಗೆ ಕಂಪೇರ್ ಮಾಡಿದ್ರೆ ಗುಣಲಕ್ಷಣಗಳು ಬೇರೆ ಇರುತ್ತೆ. ಜೊತೆಗೆ ಏನಪ್ಪ ಅಂದ್ರೆ ಇವುಗಳಿಗೆ ಸರ್ವೈವಲ್ ಟೆಕ್ನಿಕ್ಸ್ ಅಂದ್ರೆ ಯಾವ ತರನಾಗಿ ನಾವು ಬದುಕಬಹುದು ಅನ್ನೋದನ್ನು ಕೂಡ ಏನಪ್ಪ ಅಂದ್ರೆ ಕಲ್ತಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ ಯಾರೋ ಬಂದು ತೆಗೆದುಕೊಂಡು ಹೋಗ್ತಾರೆ ಅಂದ್ರೆ ಆಗೋದಿಲ್ಲ, ಬದಲಾಗಿ ಅಲ್ಲಿಂದ ಯಾವ ತರನಾಗಿ ಎಸ್ಕೇಪ್ ಆಗಬೇಕು ಮತ್ತೆ ಯಾವ ತರನಾಗಿ ಬದುಕಬಹುದು. ಎಸ್ಪೆಷಲಿ ಏನಪ್ಪ ಅಂದ್ರೆ ಈ ಒಂದು ಶಹರ ಪಟ್ಟಣಗಳಲ್ಲಿ ಏನಿರುತ್ತೆ ಅಂದ್ರೆ ಈ ಮೋಟರೈಸ್ಡ್ ಅಂದ್ರೆ ನೋಡ್ರಿ ವಾಹನಗಳ ಸಂಖ್ಯೆ ಜಾಸ್ತಿ ಇದ್ರೂ ಕೂಡ ಏನಪ್ಪ ಅಂದ್ರೆ ಇವುಗಳ ಒಂದು ಬದುಕುಳಿಯುವಂತ ಟೆಕ್ನಿಕ್ ಕೂಡ ಏನಪ್ಪ ಅಂದ್ರೆ ಚೆನ್ನಾಗೇ ಇರುತ್ತೆ.
ಹಾಗಾದ್ರೆ ಈ ಅರ್ಬನೈಸೇಷನ್ ನಗರೀಕರಣ ಯಾವ ತರನಾದ ಪಾತ್ರವನ್ನು ವಹಿಸುತ್ತೆ ಅಂದ್ರೆ ನೋಡ್ರಿ ನಮ್ಮ ಶಹರಗಳಲ್ಲಿ ಏನಪ್ಪಾ ಅಂದ್ರೆ ನಗರೀಕರಣ ಅನ್ನೋದು ಎಸ್ಪೆಷಲಿ ಜಾಸ್ತಿ ಆಗಿದೆ ಎಸ್ಪೆಷಲಿ ಏನಪ್ಪಾ ಅಂದ್ರೆ ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ ಬಹಳಷ್ಟು ಜಾಸ್ತಿ ಆಗಿದೆ ಪಾಪ್ಯುಲೇಷನ್ ಬೂಮ್ ಆಗಿರೋದ್ರಿಂದ ಎಲ್ಲರೂ ಕೂಡ ಶಹರದಲ್ಲೇ ವಾಸಿಸ್ತಾ ಇರೋದ್ರಿಂದ ನಗರೀಕರಣ ಜಾಸ್ತಿ ಆಗಿದೆ ಇದರಿಂದ ನೋಡ್ರಿ ಸ್ಟ್ರೇ ಡಾಗ್ ಪಾಪ್ಯುಲೇಷನ್ ಅಂದ್ರೆ ಬೀದಿ ನಾಯಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ ನೋಡ್ರಿ 2019ರ ಒಂದು ಲೈವ್ ಸ್ಟಾಕ್ ಸೆನ್ಸಸ್ ಪ್ರಕಾರ ಏನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿ ಒಟ್ಟು ಎಷ್ಟು ಬೀದಿ ನಾಯಿಗಳಿದಾವೆ ಅಂದ್ರೆ 1.5 ಕೋಟಿಯಷ್ಟು ಬೀದಿ ನಾಯಿಗಳಿದಾವೆ ಆದ್ರೆ ಇಂಡಿಪೆಂಡೆಂಟ್ ಎಸ್ಟಿಮೇಟ್ ಪ್ರಕಾರ ಏನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿ ಒಟ್ಟು 6.2 ಕೋಟಿಯಷ್ಟು ಏನಪ್ಪಾ ಅಂದ್ರೆ ಬೀದಿ ನಾಯಿಗಳಿದಾವೆ ಜೊತೆಗೆ ನೋಡ್ರಿ ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ನಾಯಿ ಕಡಿತದಿಂದ ಏನಾಗ್ತಿದೆ ಅಂದ್ರೆ ಈ ನಾಯಿ ಕಡಿತ ಇದೆಯಲ್ಲ ಅಂದ್ರೆ ನಾಯಿಗಳು ಕಚ್ಚುವಂತ ಸಂಖ್ಯೆನು ಕೂಡ ಏನಪ್ಪಾ ಅಂದ್ರೆ ಜಾಸ್ತಿ ಆಗಿದೆ ಎಸ್ಪೆಷಲಿ 2012ರಿಂದ 2020ರೊಳಗೆ ಏನಪ್ಪಾ ಅಂದ್ರೆ ಈ ನಾಯಿ ಕಡಿಯುವಂತದ್ದು ಅಥವಾ ನಾಯಿ ಡಾಗ್ ಬೈಟ್ಸ್ ಏನಾಗಿದೆ ಅಂದ್ರೆ 2 ಪಟ್ಟು ಜಾಸ್ತಿ ಆಗಿದೆ ಜೊತೆಗೆ ನೋಡ್ರಿ ಭಾರತದಲ್ಲಿ ಏನಪ್ಪಾ ಅಂದ್ರೆ ರೇಬಿಸ್ ಏನಿದೆಯಲ್ಲ ಆ ಕೇಸಸ್ ಕೂಡ ಜಾಸ್ತಿ ಆಗಿದೆ ಎಸ್ಪೆಷಲಿ ಏನಪ್ಪಾ ಅಂದ್ರೆ ಜಗತ್ತಿನಲ್ಲಿ ಎಷ್ಟು ಕೇಸ್ ಬರುತ್ತಲ್ಲ ಅದ್ರ 1/3 ಭಾಗದಷ್ಟು ಏನ್ ಕೇಸಸ್ಗಳು ಇರುತ್ತಲ್ಲ ಅದು ಏನಾಗಿರುತ್ತೆ ಅಂದ್ರೆ ಭಾರತದಿಂದನೇ ಬರುತ್ತೆ ಇದರಲ್ಲಿ ನೋಡ್ರಿ ಒಬ್ಬ ವ್ಯಕ್ತಿ ಏನಾಗ್ತಾನಂದ್ರೆ ಈ ಒಂದು ರೇಬಿಸ್ ರೋಗದಿಂದ ಸಾಯ್ತಾನೆ ಅಂದ್ರೆ ಜಾಗತಿಕವಾಗಿ 3 ಜನ ರೇಬಿಸ್ ಇಂದ ಸತ್ತರೆ ಅದರಲ್ಲಿ ಒಬ್ಬ ಪರ್ಸನ್ ಏನಪ್ಪಾ ಅಂದ್ರೆ ಭಾರತದಲ್ಲಿ ನಾಯಿ ಕಚ್ಚಿ ಆ ರೇಬಿಸ್ ರೋಗದಿಂದ ಏನಾಗ್ತಾನಂದ್ರೆ ಸಾಯ್ತಾನೆ 2015ರ ವರದಿ ಪ್ರಕಾರ ನೋಡ್ರಿ ಒಂದು 10 ಏನಪ್ಪಾ ಅಂದ್ರೆ ಮೆಟ್ರೋ ಸಿಟೀಸ್ ಅನ್ನ ತೆಗೆದುಕೊಂಡಾಗ ಏನಪ್ಪಾ ಅಂದ್ರೆ ಇಲ್ಲಿ ಅವರೊಂದು ಲಿಂಕ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಯಾವ ತರ ನೋಡ್ರಿ ಮಾನವನ ಜನಸಂಖ್ಯೆ ಇದೆ ಮಾನವನ ಸಂಖ್ಯೆ ಜಾಸ್ತಿ ಆಗಿರೋದು ಜೊತೆಗೆ ಆ ಒಂದು ಶಹರ ಪಟ್ಟಣದಲ್ಲಿ ಅಥವಾ ಆ ಒಂದು ಲೊಕ್ಯಾಲಿಟಿಲಿ ಫುಡ್ ವೇಸ್ಟ್ ಜಾಸ್ತಿ ಆಗಿರೋದು ಇದರಿಂದ ಏನಪ್ಪಾ ಅಂದ್ರೆ ಆ ಒಂದು ಪ್ರದೇಶದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿರೋದಕ್ಕೆ ಏನಪ್ಪಾ ಅಂದ್ರೆ ಲಿಂಕ್ ಅನ್ನ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ ಮಾನವನ ಪಾಪ್ಯುಲೇಷನ್ ಅಥವಾ ಮನುಷ್ಯನ ಒಂದು ಜನಸಂಖ್ಯೆ ಜಾಸ್ತಿ ಆಗಿರೋದು ಇದ್ರ ಜೊತೆ ಜೊತೆಗೆ ನೋಡ್ರಿ ವೇಸ್ಟ್ ಜಾಸ್ತಿ ಆಗಿರೋದು ಅಂದ್ರೆ ಸಾಲಿಡ್ ವೇಸ್ಟ್ ಅನ್ನ ಜನರೇಟ್ ಅನ್ನ ಜಾಸ್ತಿ ಮಾಡೋದಿರೋದು ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಬೀದಿ ನಾಯಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗಿರೋದ್ರನ್ನ ಒಂದೇನಪ್ಪಾ ಅಂದ್ರೆ ಲಿಂಕ್ ಅನ್ನ 2015ರಲ್ಲಿ ಮಾಡ್ತಾರೆ ಈ ವರದಿ ಪ್ರಕಾರ ನೋಡ್ರಿ ನಾವೇನಾದ್ರೂ ಈ ಮೋಡ್ ಅರ್ಬನೈಸೇಷನ್ ಏನಿದೆ ಅಂದ್ರೆ ಈಗಿರುವಂತ ಅರ್ಬನೈಸೇಷನ್ ನಗರೀಕರಣ ಪ್ರಕಾರ ಏನಪ್ಪಾ ಅಂದ್ರೆ ನಾವು ಕರೆಕ್ಟ್ ಆಗಿ ಡೆವಲಪ್ಮೆಂಟ್ ಮಾಡಲಿಲ್ಲ ಅಭಿವೃದ್ಧಿಯನ್ನ ಮಾಡಲಿಲ್ಲ ಅಂದ್ರೆ ಅಲ್ಲೇನಾಗತ್ತಪ್ಪ ಅಂದ್ರೆ ಸ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಮತ್ತೆ ಡಿಸ್ಪಾರಿಟಿ ಅಂದ್ರೆ ನೋಡ್ರಿ ಈ ಬಡವ ಶ್ರೀಮಂತ ಮತ್ತೆ ಸ್ಲಮ್ಸ್ ಮತ್ತೆ ವೆಲ್ ಸ್ಯಾನಿಟೈಸ್ ಸಿಟೀಸ್ ಇರ್ಬೋದು ಅಥವಾ ಕೆಲವೊಂದಿಷ್ಟು ಏನಪ್ಪಾ ಅಂದ್ರೆ ಒಳ್ಳೆ ಆರ್ಗನೈಸ್ಡ್ ಆದಂತ ಕಾಲೋನೀಸ್ ಕ್ರಿಯೇಟ್ ಆಗುತ್ತೆ ಹಾಗಾಗಿ ನೋಡ್ರಿ ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಸ್ಲಮ್ ಕಡೆ ಏನಾಗತ್ತಪ್ಪ ಅಂದ್ರೆ ಸಾಲಿಡ್ ವೇಸ್ಟ್ ಅಂದ್ರೆ ಕಸದ ರಾಶಿಯನ್ನ ಜಾಸ್ತಿ ಆಗ್ತಾರೆ ಈ ಕಸದ ರಾಶಿಯನ್ನ ನಾವು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡಲಿಲ್ಲ ಅಂದ್ರೆ ಅದೇನಾಗತ್ತಪ್ಪ ಅಂದ್ರೆ ಅಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿ 2015ರ ವರದಿ ನಮಗೆ ತಿಳಿಸಿದೆ ಇದ್ರ ಜೊತೆಗೆ ನೋಡ್ರಿ ನಮ್ಗೆ ಏನಪ್ಪಾ ಅಂದ್ರೆ ಇನ್ನೂ ಕೂಡ ಕಾಂಕ್ರೀಟ್ ಎವಿಡೆನ್ಸ್ ಇಲ್ಲ ಯಾವ ತರನಾಗ ಏನಪ್ಪಾ ಅಂದ್ರೆ ಈ ಪಾಪ್ಯುಲೇಷನ್ ಜಾಸ್ತಿ ಆಗಿದ್ದಕ್ಕೋಸ್ಕರ ಏನಪ್ಪಾ ಅಂದ್ರೆ ಈ ಮುನ್ಸಿಪಾಲಿಟಿ ವೇಸ್ಟ್ ಜಾಸ್ತಿ ಆಗಿದೆ ಮತ್ತೆ ಅದೇ ತರನಾಗ ಏನಪ್ಪಾ ಅಂದ್ರೆ ಡಾಗ್ ಬೈಟ್ಸ್ ಕೂಡ ಜಾಸ್ತಿ ಆಗಿದೆ ಅನ್ನೋದಕ್ಕೆ ಯಾವುದೇ ತರನಂತ ಸ್ಟ್ರಾಂಗ್ ರಿಲೇಷನ್ ಇಲ್ಲ ಆದ್ರೆ ಕೆಲವೊಂದಿಷ್ಟು ಎಕ್ಸ್ಪರ್ಟ್ ಏನ್ ಆರ್ಗ್ಯೂ ಮಾಡ್ತಾರಂದ್ರೆ ನೋಡ್ರಿ ನಗರೀಕರಣ ಜಾಸ್ತಿ ಆಗಿದ್ರಿಂದ ನಮ್ಗೆ ಅಲ್ಲಿ ಏನಪ್ಪಾ ಅಂದ್ರೆ ಸಾಲಿಡ್ ವೇಸ್ಟ್ ಪ್ರೊಡಕ್ಷನ್ ಅಂದ್ರೆ ಈ ಗಣಕಸದ ಒಂದು ಪ್ರೊಡಕ್ಷನ್ ಅಥವಾ ಉತ್ಪಾದನೆ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ರೆ ಇದನ್ನ ನಾವೇನಪ್ಪಾ ಅಂದ್ರೆ ಕರೆಕ್ಟ್ ಆಗಿ ಡಿಸ್ಪೋಸ್ ಮಾಡದೇ ಇರೋದ್ರಿಂದ ಇದನ್ನ ಏನಪ್ಪಾ ಅಂದ್ರೆ ಮಿಸ್ಮ್ಯಾನೇಜ್ಮೆಂಟ್ ಮಾಡಿರೋದ್ರಿಂದ ಏನಪ್ಪಾ ಅಂದ್ರೆ ಇಲ್ಲಿ ಸ್ಟ್ರೇ ಡಾಗ್ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗಿಬಿಡೋದು ಅಂತ ಅವರು ಹೇಳ್ತಿದ್ದಾರೆ ಜೊತೆಗೆ ನೋಡ್ರಿ ಅನಿಮಲ್ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ಸ್ ಅಂದ್ರೆ ಬೀದಿ ನಾಯಿಗಳ ಸಂಖ್ಯೆ ಜಾಸ್ತಿ ಆಗಬಾರದು ಅಂತ ನಾವೇನು ಈ ಕಂಟ್ರೋಲ್ಸ್ ಪ್ರೋಗ್ರಾಮ್ ಮಾಡ್ತೀವಿ ಅದು ಮತ್ತೆ ಏನಪ್ಪಾ ಅಂದ್ರೆ ನಾವು ರೆಸ್ಕ್ಯೂ ಆಪರೇಷನ್ಸ್ ಏನಿದೆ ಅಂದ್ರೆ ಈಗ ನೋಡ್ರಿ ಈ ಬೀದಿ ನಾಯಿಗಳನ್ನ ಒಂದ್ ಕಡೆ ತೆಗೆದುಕೊಂಡು ಹೋಗಿ ರೆಸ್ಕ್ಯೂ ಮಾಡ್ತೀವಲ್ಲ ಅದು ಕೂಡ ಏನಪ್ಪಾ ಅಂದ್ರೆ ಕರೆಕ್ಟ್ ಆಗಿ ನಡೀತಾ ಇಲ್ಲ ಬದಲಾಗಿ ಇನ್ಸಫಿಷಿಯಂಟ್ ಆಗಿ ನಡೀತಾ ಇದೆ ಇದ್ರ ಜೊತೆ ಜೊತೆಗೆ ನೋಡ್ರಿ ಪೂವರ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ ನಾವು ಕಸದ ರಾಶಿಯನ್ನು ಏನಪ್ಪಾ ಅಂದ್ರೆ ಸರಿಯಾಗಿ ನಿಯಂತ್ರಣ ಮಾಡದೇ ಇರೋದ್ರಿಂದ ಏನಾಗಿದೆ ಅಂದ್ರೆ ನಮ್ಮ ದೇಶದಲ್ಲಿ ಈ ಒಂದು ಸ್ಟ್ರೀಟ್ ಅನಿಮಲ್ಸ್ ಜಾಸ್ತಿ ಆಗಿದೆ ಎಸ್ಪೆಷಲಿ ನೋಡ್ರಿ ಬೀದಿ ದನಗಳ ಜಾಸ್ತಿ ಆಗೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಸೊ ಫಸ್ಟ್ ಇರೋದು ನಾವೇನಪ್ಪಾ ಅಂದ್ರೆ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ಸ್ ಏನಿದೆ ಅಂದ್ರೆ ಈ ಒಂದು ಜನ್ಮ ನೀಡುವ ಕಾರ್ಯಕ್ರಮಗಳು ಏನಿರ್ತಾವಲ್ಲ ಅವುಗಳನ್ನ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡದೇ ಇರೋದ್ರಿಂದ ಜೊತೆಗೆ ನೋಡ್ರಿ ರೆಸ್ಕ್ಯೂ ಸೆಂಟರ್ಸ್ ಏನಿದೆ ರೆಸ್ಕ್ಯೂ ಆಪರೇಷನ್ಸ್ ಏನ್ ಮಾಡ್ಬೇಕಲ್ಲ ಅವು ಕಮ್ಮಿ ಇರೋದ್ರಿಂದ ರೆಸ್ಕ್ಯೂ ಸೆಂಟರ್ಸ್ ಕಮ್ಮಿ ಇರೋದ್ರಿಂದ ಜೊತೆಗೆ ನೋಡ್ರಿ ನಮ್ಮ ನಗರಗಳಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಕಳಪೆ ಮಟ್ಟದಲ್ಲಿ ನಾವೇನಪ್ಪಾ ಅಂದ್ರೆ ಕಸದ ಒಂದು ನಿಯಂತ್ರಣ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಭಾರತದಲ್ಲಿ ಬೀದಿ ದನಗಳ ಸಂಖ್ಯೆ ಜಾಸ್ತಿ ಆಗಿದೆ ಇದ್ರ ಜೊತೆಗೆ ನೋಡ್ರಿ ಇನ್ನೂ ಒಂದ್ ಏನಪ್ಪಾ ಅಂದ್ರೆ ಈ ಲ್ಯಾಂಡ್ ಫಿಲ್ಸ್ ಮತ್ತೆ ಡಂಪಿಂಗ್ ಸೈಟ್ಸ್ ಏನಪ್ಪಾ ಅಂದ್ರೆ ಎಸ್ಪೆಷಲಿ ನಗರದಲ್ಲಿ ಎಲ್ಲಿರ್ತಾವ ಅಂದ್ರೆ ನಗರದ ಸುತ್ತಲೂ ಅಂದ್ರೆ ನಗರದ ಫೆರಿಫೆರಿ ಏನಿರುತ್ತಲ್ಲ ಅದ್ರ ಸುತ್ತಲೂ ಇರೋದ್ರಿಂದ ಏನಪ್ಪಾ ಅಂದ್ರೆ ಎಸ್ಪೆಷಲಿ ಅವೇನಪ್ಪಾ ಅಂದ್ರೆ ಸ್ಲಮ್ ಏರಿಯಾ ನೆಕ್ಸ್ಟ್ ಇರುತ್ತೆ ಅಥವಾ ಏನು ಕೆಲವೊಂದು ಕಾಲೋನಿ ಸೆಟಲ್ಮೆಂಟ್ ಆಗಿರುತ್ತೆ ಅಥವಾ ಕಾಲೋನಿಯಲ್ಲಿ ವಾಸಿಸ್ತಿರ್ತಾವಲ್ಲ ಅವುಗಳ ಸುತ್ತಲೂ ಅಂದ್ರೆ ಈಗ ನೋಡ್ರಿ ಇದೊಂದು ಶಹರ ಇದೆ ಅಂದ್ರೆ ಈ ಶಹರದ ಬೌಂಡ್ರಿ ಸುತ್ತಲೂ ಏನಪ್ಪಾ ಅಂದ್ರೆ ಈ ಕಸದ ಡಂಪ್ಸ್ ಇರೋದ್ರಿಂದ ಈ ಶಹರದ ಎಂಡ್ ಎಂಡಿಗೆ ಸ್ಲಮ್ಸ್ ಜಾಸ್ತಿ ಇರೋದ್ರಿಂದ ನೋಡ್ರಿ ಈ ಸ್ಲಮ್ಮಿನ ಪಕ್ಕದಲ್ಲಿ ಏನಪ್ಪಾ ಅಂದ್ರೆ ಈ ತರದ ಈ ಲ್ಯಾಂಡ್ ಫಿಲ್ಸ್ ಇರ್ಬೋದು ಅಥವಾ ಕಸದ ರಾಶಿ ಇರ್ಬೋದು ಜಾಸ್ತಿ ಆಗಿರುತ್ತೆ ಹಾಗಾಗಿ ನೋಡ್ರಿ ಇವರಿಗೆ ಏನಪ್ಪಾ ಅಂದ್ರೆ ಈ ನಾಯಿ ಕಡಿತ ಜಾಸ್ತಿ ಆಗುವಂತ ಸಂಭಾವನೆ ಜಾಸ್ತಿ ಇರುತ್ತೆ ಅಂದ್ರೆ ಯಾರೆಲ್ಲ ನಗರದ ಸ್ಲಮ್ಗಳಲ್ಲಿ ವಾಸಿಸಿರ್ತಾರಲ್ಲ ಅವರಿಗೆ ಏನಪ್ಪಾ ಅಂದ್ರೆ ನಾಯಿ ಕಡಿತ ಆಗುವಂತ ಸಂಭವ ಜಾಸ್ತಿ ಇರುತ್ತೆ ಅಥವಾ ನಾಯಿ ಕಚ್ಚುವಂತ ಸಂಭವ ಜಾಸ್ತಿ ಇರುತ್ತೆ
ಸೊ ನೋಡ್ರಿ 2021ರಲ್ಲಿ ಏನಪ್ಪ ಅಂದ್ರೆ 300 ಜನ ಏನ್ ಮಾಡಿದ್ರು ಅಂದ್ರೆ ಯಾರು ಪುಣೆದ ಶಿವನೇರಿ ನಗರ ಸ್ಲಮ್ ಅಲ್ಲಿ ವಾಸಿಸ್ತಿದ್ರಲ್ಲ ಅವ್ರು ಕಂಪ್ಲೇಂಟ್ ಮಾಡಿದ್ರು. ಅವ್ರಿಗೆ ಏನಾಗಿದೆ ಅಂದ್ರೆ ಸ್ಟ್ರೇ ಡಾಗ್ ಬೈಟ್ಸ್ ಅಥವಾ ಅವ್ರಿಗೆ ಅವರೆಲ್ಲರಿಗೂ ಏನಪ್ಪ ಅಂದ್ರೆ 300 ಜನಕ್ಕೂ ಕೂಡ ಏನಪ್ಪ ಅಂದ್ರೆ ನಾಯಿ ಕಡಿತ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ರು. ಅದೇ ತರ ನೋಡ್ರಿ 2020ರಲ್ಲಿ ಏನಪ್ಪ ಅಂದ್ರೆ 17 ಜನ ಇವರೆಲ್ಲ ಏನಪ್ಪ ಅಂದ್ರೆ 17 ಜನರಲ್ಲಿ ಕೆಲವೊಂದಿಷ್ಟು ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಇವರೇನಪ್ಪ ಅಂದ್ರೆ ರಮಾಬಾಯಿ ನಗರ ಇದು 120 ಎಕರೆಯಲ್ಲಿ ಏನಪ್ಪ ಅಂದ್ರೆ ಗಡಕ್ ಕೋಪರ್ ಅನ್ನೋ ಒಂದು ಈಸ್ಟ್ ಅಲ್ಲಿ ಇದೇನು ಸ್ಪ್ರೆಡ್ ಆಗಿದೆಲ್ಲ ಇಲ್ಲೂ ಕೂಡ ಏನಪ್ಪ ಅಂದ್ರೆ ಬೀದಿ ನಾಯಿಗಳ ಕಡಿತ ಜಾಸ್ತಿ ಆಗಿದೆ ಅಂತ ಹೇಳೋರು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಆಮೇಲೆ ನೋಡ್ರಿ 2016ರಲ್ಲಿ ಒಂದು ವರದಿ ಬರುತ್ತೆ. ಈ ವರದಿ ಪ್ರಕಾರ ಏನಪ್ಪ ಅಂದ್ರೆ ಈ ಒಂದು ನಾಯಿ ಕಡಿತ ಇರ್ಬೋದು ಅಥವಾ ನಾಯಿ ಕಚ್ಚುವಂತ ಸಂಖ್ಯೆ ಜಾಸ್ತಿ ಎಲ್ಲಿರುತ್ತಪ್ಪ ಅಂದ್ರೆ ಎಲ್ಲಿ ನಗರದ ಸ್ಲಮ್ಸ್ ಏರಿಯಾ ಇರುತ್ತಲ್ಲ ಅಲ್ಲಿ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಇವೇನಪ್ಪ ಅಂದ್ರೆ ಕಸದ ರಾಶಿ ಏನಿರುತ್ತಲ್ಲ ಅವುಗಳ ಪಕ್ಕದಲ್ಲಿ ಇದ್ದಂತಲ್ಲೇ ಏನಪ್ಪ ಅಂದ್ರೆ ಜಾಸ್ತಿ ಇರುತ್ತೆ. ಕಂಪೇರ್ ಟು ಏನಪ್ಪ ಅಂದ್ರೆ ಹಳ್ಳಿಗಳಲ್ಲಿರುವಂತ ಸ್ಲಮ್ಗಳಲ್ಲಿ ಏನಪ್ಪ ಅಂದ್ರೆ ಈ ಒಂದು ನಗರದ ಕೊಳಚೆ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಈ ನಾಯಿ ಕಡಿತಗಳು ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಕಸದ ರಾಶಿ ಎಲ್ಲಿ ಜಾಸ್ತಿ ಇರುತ್ತಲ್ಲ ಅಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೋಡ್ರಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಯಾವ ರೆಸಿಡೆನ್ಶಿಯಲ್ ಏರಿಯಾಸ್ ಇರುತ್ತೆ ಅಂದ್ರೆ ಈ ಕಸದ ರಾಶಿ ಪಕ್ಕ ಅಥವಾ ಈ ಒಂದು ಲ್ಯಾಂಡ್ ಫೀಲ್ಸ್ ಪಕ್ಕ ಏನ್ ರೆಸಿಡೆನ್ಶಿಯಲ್ ಏರಿಯಾ ಇರುತ್ತಲ್ಲ ಅಲ್ಲಿ ಏನಪ್ಪ ಅಂದ್ರೆ ಈ ಒಂದು ನಾಯಿ ಕಡಿತವನ್ನು ಕೂಡ ಜಾಸ್ತಿ ಇರುತ್ತೆ ಅಂದ್ರೆ ನಾಯಿ ಕಚ್ಚುವಂತ ಸಂಭವನು ಕೂಡ ಜಾಸ್ತಿ ಆಗಿರುತ್ತೆ. ಡಾಗ್ ಬೈಟ್ ಪ್ರೊಪೋರ್ಷನ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡ್ರಿ ಇಲ್ಲಿ ಏನ್ ಹೇಳ್ತಿದ್ರು ಅಂದ್ರೆ ನಗರೀಕರಣ ಮಾಡ್ಬೇಕಾದ್ರೆ ನಾವೇನಪ್ಪ ಅಂದ್ರೆ ಯಾವುದೇ ತರನಾಗಿ ಪ್ಲಾನ್ ಇಲ್ಲದೆ ಆಮೇಲೆ ನೋಡ್ರಿ ಯಾವುದೇ ತರನಾಗಿ ನಿಯಂತ್ರಣ ಇಲ್ಲದೆ ಅನ್ಪ್ಲಾನ್ಡ್ ಅನ್ರೆಗ್ಯುಲೇಟೆಡ್ ಡೆವಲಪ್ಮೆಂಟ್ ಮಾಡೋದ್ರಿಂದ ನಮ್ಗೇನಪ್ಪ ಅಂದ್ರೆ ಇದ್ರ ಜೊತೆಗೆ ನೋಡ್ರಿ ನಾವೆಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಅಫೋರ್ಡೆಬಲ್ ಅರ್ಬನ್ ಹೌಸಿಂಗ್ ಕೊಡದೆ ಇರೋದ್ರಿಂದ ಅಂದ್ರೆ ಪ್ರತಿಯೊಬ್ಬರಿಗೂ ಸೂರ್ ಕೊಡದೆ ಇರೋದ್ರಿಂದ ನೋಡ್ರಿ ಯಾರು ಶಹರಕ್ಕೆ ಬರ್ತಾರಲ್ಲ ಅಂತವ್ರಿಗೆ ಏನಪ್ಪ ಅಂದ್ರೆ ಅವರಿಗೆ ಕೈಗೆಟುಕೋ ದರದಲ್ಲಿ ಏನಪ್ಪ ಅಂದ್ರೆ ಒಳ್ಳೆ ಚೆನ್ನಾಗಿರುವಂತಹ ಮನೆಯನ್ನ ಕೊಡದರ ಇದರಿಂದ ಈ ಏನ್ ಸೇಫ್ ಲೈವ್ಲಿಹುಡ್ ಆಪ್ಷನ್ಸ್ ಇದೆಯಲ್ಲ ಅದೇನಾಗ್ತಿದೆ ಅಂದ್ರೆ ಹೋಗ್ತಾ ಇದೆ. ಅಂದ್ರೆ ಅಲ್ಲಿ ಅವರಿಗೆ ನಾಯಿ ಕಚ್ಚುವಂತ ಪರಿಸ್ಥಿತಿಗಳು ಅಥವಾ ನಾಯಿ ಕಚ್ಚುವಂತ ಸಂಖ್ಯೆಗಳು ಜಾಸ್ತಿ ಇರೋ ನಾಯಿ ಕಡಿತಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನೋಡ್ರಿ ಅವ್ರಿಗೆ ಏನಪ್ಪ ಅಂದ್ರೆ ಅದು ಸೇಫ್ ಅನಿಸ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ಅನ್ಪ್ಲಾನ್ಡ್ ಅನ್ರೆಗ್ಯುಲೇಟೆಡ್ ಅರ್ಬನ್ ಡೆವಲಪ್ಮೆಂಟ್ ಅಂದ್ರೆ ಯಾವುದೇ ತರನಾಗಿ ಪ್ಲಾನ್ ಮಾಡದೆ ಯಾವುದೇ ತರನಾಗಿ ನಿಯಂತ್ರಣ ಮಾಡಿದಂತ ಅಭಿವೃದ್ಧಿ. ಜೊತೆಗೆ ನೋಡ್ರಿ ಎಲ್ಲರಿಗೂ ಕೂಡ ನಾವೇನಪ್ಪ ಅಂದ್ರೆ ಕೈಗೆಟುಕೋ ದರದಲ್ಲಿ ಮನೆಗಳನ್ನ ಕೊಡದೇ ಇರೋದು ಕೂಡ ಏನಪ್ಪ ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಆಗಿದೆ. ಇದನ್ನ ನೋಡ್ರಿ ವರ್ಲ್ಡ್ ರಿಸೋರ್ಸ್ ಇನ್ಸ್ಟಿಟ್ಯೂಟ್ ಅವರು ಏನಪ್ಪ ಅಂದ್ರೆ ತಮ್ಮ ಬ್ಲಾಗ್ ಅಲ್ಲಿ ಬರೆದುಕೊಂಡಿದ್ದಾರೆ. ಹಾಗಾದ್ರೆ ಭಾರತ ಯಾವ ತರನಾಗಿ ನೋಡ್ರಿ ಈ ಒಂದು ಪ್ರಾಬ್ಲಮ್ ಅಥವಾ ಈ ಸಮಸ್ಯೆನ ನಿಯಂತ್ರಣ ಮಾಡ್ತಾ ಇದೆ ಅಂದ್ರೆ ನೋಡ್ರಿ ಇಂಡಿಯಾದ ಏನು ರೆಸ್ಪಾನ್ಸ್ ಇದೆ ಎಸ್ಪೆಷಲಿ ಏನಪ್ಪ ಅಂದ್ರೆ ಈ ಬೀದಿ ನಾಯಿಗಳ ಕಡಿತ ಕಮ್ಮಿ ಆಗೋದಕ್ಕೆ ಏನ್ ರೆಸ್ಪಾನ್ಸ್ ಇದೆಯಲ್ಲ ಅದಕ್ಕೋಸ್ಕರ ಅವ್ರು ನೋಡ್ರಿ ಫಸ್ಟ್ ತೆಗೆದುಕೊಂಡಿರುವಂತಹ ಯೋಜನೆ ಯಾವ್ದಪ್ಪ ಅಂದ್ರೆ ಎನಿಮಲ್ ಬರ್ತ್ ಕಂಟ್ರೋಲ್. ಅಂದ್ರೆ ಈ ನಾಯಿಗಳ ಏನು ಜನ್ಮವನ್ನು ನೀಡ್ತಾವಲ್ಲ ಅವುಗಳ ಸಂಖ್ಯೆನ ಕಮ್ಮಿ ಮಾಡ್ಬೇಕಂದ್ರೆ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ ಅನ್ನ ತೆಗೆದುಕೊಳ್ಬೇಕಂತ ಹೇಳ್ತಾರೆ. ಹಾಗಾಗಿ ನೋಡ್ರಿ ಮುನ್ಸಿಪಾಲಿಟಿ ಏರಿಯಾದಲ್ಲಿ ಇರೋರು ಏನಪ್ಪ ಅಂದ್ರೆ ನಾಯಿಗಳನ್ನ ಹಿಡಿದು ಅವುಗಳನ್ನ ಸ್ಟರ್ಲೈಸ್ ಮಾಡಿ ಏನಪ್ಪ ಅಂದ್ರೆ ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಏರಿಯಾದಲ್ಲಿ ರಿಲೀಸ್ ಮಾಡ್ತಾರೆ. ಅಂದ್ರೆ ನೋಡ್ರಿ ಸ್ಟರ್ಲೈಸೇಷನ್ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಅವುಗಳ ಒಂದು ಪಾಪ್ಯುಲೇಷನ್ ಏನಿದೆ ಸಂಖ್ಯೆ ಏನಿದೆಯಲ್ಲ ಆ ಸಂಖ್ಯೆ ಜಾಸ್ತಿ ಆಗಲ್ಲ. ಎರಡನೇ ಆಪ್ಷನ್ ಏನ್ ಇಟ್ಕೊಂಡಿದಾರಪ್ಪ ಅಂದ್ರೆ ರೇಬೀಸ್ ಕಂಟ್ರೋಲ್ ಮೆಜರ್. ಅಂದ್ರೆ ನೋಡ್ರಿ ಇನ್ ಕೇಸ್ ನಾಯಿ ಕಚ್ಚಿದ್ರು ಸಹ ನಿಮ್ಗೆ ಏನಪ್ಪಾ ಅಂದ್ರೆ ರೇಬೀಸ್ ರೋಗ ಬರದೇ ಇರಂಗೆ ಏನಪ್ಪಾ ಅಂದ್ರೆ ರೇಬೀಸ್ ಕಂಟ್ರೋಲ್ ಮೆಜರ್ಸ್ ಅನ್ನ ತೆಗೆದುಕೊಂಡಿದ್ದಾರೆ. ಇದಕ್ಕೋಸ್ಕರ ಅವ್ರು ಏನಪ್ಪಾ ಅಂದ್ರೆ ವ್ಯಾಕ್ಸಿನೇಷನ್ಸ್ ಕೂಡ ಕೊಡ್ತಾ ಇದಾರೆ. ಆದ್ರೆ ನೋಡ್ರಿ ಈ ಎರಡು ಇಂಪ್ಲಿಮೆಂಟೇಷನ್ಸ್ ಆಗ್ತಿರೋದು ಏನಪ್ಪಾ ಅಂದ್ರೆ ಕಾಣ್ತಾ ಇಲ್ಲ. ಜೊತೆಗೆ ಏನಪ್ಪಾ ಅಂದ್ರೆ ಲೋ ಅವೇರ್ನೆಸ್ ಇರೋದು ಅಂದ್ರೆ ಕಡಿಮೆ ತಿಳುವಳಿಕೆ ಇರೋದು ಇದಕ್ಕೂ ಏನಪ್ಪಾ ಅಂದ್ರೆ ಒಂದು ಮುಖ್ಯ ಕಾರಣ. ಅಂದ್ರೆ ಈಗ ನಾಯಿ ಕಡಿತ ಆದ್ರೆ ಅಥವಾ ನಾಯಿ ಕಚ್ಚಿದ್ರೆ ಏನು ಹೆಲ್ತ್ ಇಂಪ್ಲಿಕೇಶನ್ಸ್ ಆಗುತ್ತೆ ಅಥವಾ ಆರೋಗ್ಯ ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಕಡಿಮೆ ಒಂದು ತಿಳುವಳಿಕೆ ಇರೋದ್ರಿಂದ ಕೂಡ ಏನಪ್ಪ ಅಂದ್ರೆ ಈ ಯೋಜನೆಗಳು ಇನ್ನೂ ಪ್ರಾಪರ್ ಆಗಿ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಜೊತೆಗೆ ನೋಡ್ರಿ ಮುನ್ಸಿಪಾಲಿಟಿ ಲೆವೆಲ್ ಅಲ್ಲಿ ಏನಪ್ಪ ಅಂದ್ರೆ ವ್ಯಾಕ್ಸಿನ್ಸ್ ಏನಿರುತ್ತಲ್ಲ ಅವುಗಳ ಸಪ್ಲೈ ಕೂಡ ರೆಗ್ಯುಲರ್ ಆಗಿ ಆಗ್ತಾ ಇಲ್ಲ, ಬದಲಾಗಿ ಏನಪ್ಪ ಅಂದ್ರೆ ಇರೆಗ್ಯುಲರ್ ಆಗ್ತಾ ಇದೆ. ಅದು ಒಂದು ಸಮಸ್ಯೆ ಆಗಿದೆ. ಜೊತೆಗೆ ನೋಡ್ರಿ ಈ ನಾಯಿ ಕಡಿತ ಉಂಟಾದ್ಮೇಲೆ ನಾವು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕಲ್ಲ, ಆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋದ್ರಲ್ಲೂ ಕೂಡ ಏನಪ್ಪಾ ಅಂದ್ರೆ ಡಿಲೇ ಅನ್ನ ಮಾಡ್ತಾ ಇದಾರೆ, ಅಂದ್ರೆ ತಡವನ್ನ ಮಾಡ್ತಾ ಇದಾರೆ. ಇದ್ರ ಜೊತೆಗೆ ನೋಡ್ರಿ ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ಒಂದು ನ್ಯಾಷನಲ್ ಪಾಲಿಸಿ ಇಲ್ಲ. ಯಾವ್ದ್ರ ಬಗ್ಗೆ ಅಪ್ಪ ಅಂದ್ರೆ ಯಾವ ತರನಾಗಿ ನಾವು ನಾಯಿಗಳ ಸಂಖ್ಯೆನ ಕಮ್ಮಿ ಮಾಡ್ಬೇಕು. ನೋಡ್ರಿ ನಾಯಿಗಳ ಸಂಖ್ಯೆ ಜಾಸ್ತಿ ಆದ್ರೂ ಕೂಡ ಏನಪ್ಪಾ ಅಂದ್ರೆ ತೊಂದ್ರೆ, ಯಾಕಂದ್ರೆ ಆ ಒಂದು ರೆಸಿಡೆನ್ಶಿಯಲ್ ಏರಿಯಾದಲ್ಲಿ ಇರುವಂತ ಜನರಿಗೆ ಏನಂದ್ರೆ ಅವುಗಳ ಉಪಟಳ ಜಾಸ್ತಿ ಆಗುತ್ತೆ. ಈ ತರನಾಗಿ ಪಾಲಿಸೀಸ್ ಇಲ್ಲದೆ ಇರೋದ್ರಿಂದ ಏನಪ್ಪಾ ಅಂದ್ರೆ ನಾಯಿ ಕಚ್ಚುವಂತ ಸಂಭವ ಅಥವಾ ನಾಯಿ ಕಡಿತ ಸಂಖ್ಯೆ ಏನಾಗುತ್ತಪ್ಪ ಅಂದ್ರೆ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡ್ರಿ ಇಷ್ಟೆಲ್ಲ ಮೆಜರ್ಸ್ ಅನ್ನ ತೆಗೆದುಕೊಂಡ್ರೆ ಏನಾಗುತ್ತಪ್ಪ ಅಂದ್ರೆ ಭಾರತದಲ್ಲಿ ಫಸ್ಟ್ ಆಫ್ ಆಲ್ ನಾವೇನ್ ಮಾಡ್ಬೇಕಂದ್ರೆ ಎನಿಮಲ್ ಬರ್ತ್ ಕಂಟ್ರೋಲ್ ಅಂದ್ರೆ ನಾಯಿಗಳ ಸಂಖ್ಯೆ ಜಾಸ್ತಿ ಆಗದೆ ಇರಂಗೆ ಏನಪ್ಪ ಅಂದ್ರೆ ಅವುಗಳನ್ನ ಹಿಡಿದು ಸ್ಟರ್ಲೈಸ್ ಮಾಡಿ ಮತ್ತೇನ್ ಮಾಡ್ಬೇಕಂದ್ರೆ ವಾಪಸ್ ಅದೇ ವಾರ್ಡಿಗೆ ಬಿಡ್ಬೇಕು. ಸೆಕೆಂಡ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ವ್ಯಾಕ್ಸಿನೇಷನ್ ಏನಿದೆ ರೇಬಿಸ್ ರೋಗ ಬರ್ದಂಗೆ ಏನಪ್ಪ ಅಂದ್ರೆ ಅವ್ರಿಗೆ ವ್ಯಾಕ್ಸಿನ್ ಅನ್ನ ಕೊಡ್ಬೇಕಾಗತ್ತೆ. ಇವೆರಡು ಯೋಜನೆಗಳನ್ನ ತೆಗೆದುಕೊಂಡು ಮತ್ತೆ ನ್ಯಾಷನಲ್ ಪಾಲಿಸೀಸ್ ನ ತರೋದ್ರಿಂದ ಏನಪ್ಪ ಅಂದ್ರೆ ಈ ಬೀದಿ ನಾಯಿಗಳ ಕಾಟ ಏನ್ ಜಾಸ್ತಿ ಆಗಿದ್ದಲ್ಲ ಆ ಕಾಟವನ್ನ ನಾವೇನ್ ಮಾಡ್ಬೋದು ಅಂದ್ರೆ ಸಂಪೂರ್ಣವಾಗಿ ಭಾರತದಿಂದ ತೊಲಗಿಸಬಹುದು ಅಂತ ಹೇಳ್ತಿದ್ದಾರೆ. ಸೊ ಇದು ಏನಪ್ಪ ಅಂದ್ರೆ ಇವತ್ತಿನ ಒಂದು ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್.